ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ. ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ. ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು. ದುನಿಯ ನಮ್ಮದೆ ಬಾ ಮಗ ದಿನವೋ. ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ. ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ. ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ. ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ. ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮಿತ್ರ ಹೋಗೋಣವೇ? ಹೋಗೋಣ, ಸ್ವರ್ಗ ಎದ್ದಂಗಿತ್ತು. ಆಹಾ, ಈ ಪ್ರಕೃತಿ ನಿಸರ್ಗ ಅದೆಷ್ಟು ರಮ್ಯವಾಗಿದೆ. ಈ ವನದೇವತೆ ಹಸಿರು ಸೀರೆಯನ್ನುಟ್ಟು, ಹಸಿರು ರವಿಕೆಯನ್ನು ತೊಟ್ಟು, ಮುಗುಳುನೆಗೆ ಬೀರುತ್ತಾ ಎಲ್ಲರನ್ನ ಸ್ವಾಗತಿಸಿ ಕೈ ಮಾಡಿ ಕರೀತಾ ಇದ್ದಾಳೆ. ಈ ಹಕ್ಕಿ ಪಕ್ಷಿಗಳ ಚಿಲಿಪಿಲಿವಾದ ಸಂಗೀತ ಗಾನ, ಕೋಗಿಲೆ ಕುಹು ಕುಹು ಎಂದು ಕೂಗುವ ಸುಮಧುರವಾದ ಗಾನ. ಈ ಸಾಯಂಕಾಲ ಸಮಯದಲ್ಲಿ ಇಲ್ಲಿಗೆ ಬಂದರೆ ಮನಸ್ಸಿನ ಬೇಸರವನ್ನೇ ಕಳೆದು ಆನಂದದಿಂದ ನಲಿಬಹುದು. ಇದೇನು ಇಷ್ಟು ವೇಳೆ ಆದ್ರೂ ನನ್ನ ಮನದಿನಿ ಆನಂದ್ ಇನ್ನೂ ಏಕೆ ಬರಲಿಲ್ಲ?
ಚಂದ್ರನ ಭೂಮಂಡಲದಲ್ಲಿ ಒಳೆಯುವ ಮಿಂಚಿನಂತೆ ತಾರೆಯಾಗಿ, ಸುವಾಸನೆ ಬೀರುವ ಲತೆಯಾಗಿ, ರೂಪ ಲಾವಣ್ಯ ಸೌಂದರ್ಯದಿಂದ ತುಂಬಿ ತುಳುಕುತ್ತಿರುವ ಮಿಸ್ ಅಶ್ವಿನಿ ಯಾರದೋ ನಿರೀಕ್ಷೆಯಲ್ಲಿದ್ದಂತೆ ಕಾಣುತ್ತದೆ. ಶಟಾಪ್ ವಜ್ರಕಾಂತ, ಹೆಣ್ಣುಗಳೊಂದಿಗೆ ಈ ರೀತಿ ಅಸಭ್ಯವಾಗಿ ಮಾತನಾಡಿದೆಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನ್ನ ಹೆಸರು ಜನ್ಮಕ್ಕೆ? ನಾಚಿಕೆ ನಾಚಿಕೆ ಎಂಬುವ ಶಬ್ದ ನನ್ನ ಜೀವಮಾನದಲ್ಲಿಯೇ ಬಂದಿಲ್ಲ ಮಿಸ್ ಅಶ್ವಿನಿ. ನೀನು ನಿರೀಕ್ಷೆಯಲ್ಲಿರುವ ಆ ನಿನ್ನ ಪ್ರೇತಮನನ್ನು ಮರೆತು ನನ್ನಂತ ಸಿರಿವಂತ ವರಕುಮಾರನ ಕೈ ಹಿಡಿದು ನನ್ನ ಹೃದಯ ಮಂದಿರದ ಪಟ್ಟಧರಿಸಿ ಆದರೆ ಸುಖಭೋಗದ ಸಂಪತ್ತಿನ ಸಿಂಹಾಸನ ಮೇಲೆ ಆಯಾಗಿರು ರಾಣಿ ಹಾಗೆ ನಿರಾಕರಿಸದೆ ಈ ವಜ್ರಕಾಂತನ ಹೃದಯ ಮಂದಿರದ ಅಧಿದೇವತೆಯಾಗು ನನ್ನ ಪ್ರೇಮ ಪುತ್ಥಳೆ ಅಶ್ವಿನಿ. ಮಿಸ್ಟರ್ ವಜ್ರಕಾಂತ, ನಾನು ಮನಸ್ಸು ಕೊಟ್ಟ ನನ್ನ ಪ್ರೇಕರನ ಕೈ ಹಿಡಿಯಲು ಬಯಸುತ್ತೇನೆ ವಿನಃ ನಿನ್ನಂತ ಕಾಮಾಂಧನ ಸನೆಯ ಸುಳಿಯಲು ಇಷ್ಟಪಡುವಳಲ್ಲ ಈ ಅಶ್ವಿನಿ. ನಿನಗೆ ರೂಪ ಯೌವನವಿದೆ ಎಂದು ಮನ ಬಂದಂತೆ ಮಾತನಾಡಬೇಡ. ನೀನು ಮೆಚ್ಚಿದ ಯುವಕ ಆ ಸಮಾಜ ಸೇವಕ ದರಿದ್ರ ಆನಂದನೆಂದು ನನಗೆ ಚೆನ್ನಾಗಿ ಗೊತ್ತು. ತುತ್ತು ಕೂಳಿಗೂ ಗತಿಯಿಲ್ಲದ ಆ ಬಿಕಾರಿಯನ್ನು ಕಟ್ಟಿಕೊಂಡು ನೀನ್ಯಾವ ಸುಖವನ್ನು ಅನುಭವಿಸುವೆ? ಅಶ್ವಿನಿ, ನಾನು ಶ್ರೀಮಂತ. ನನ್ನೊಂದಿಗೆ ನೀನು ಮದುವೆ ಆದರೆ ಐಷಾರಾಮಿ ಜೀವನ ಸಾಗಿಸಬಲ್ಲೆ. ವಜ್ರಕಾಂತ, ಯಾರಿಗೆ ಬೇಕಾಗಿದ್ದು ನಿನ್ನ ಸಿರಿವಂತಿಕೆ? ಅನ್ಯಾಯ ಅಧರ್ಮದಿಂದ ಗಳಿಸಿದ ಆ ನಿನ್ನ ಐಶ್ವರ್ಯದ ಮೇಲೆ ನೀನೇ ಮನೆಗೆ ಹಾಯಾಗಿ ನಿದ್ರಿಸು. ನನ್ನ ಪ್ರೇಕರಣೆ ನನಗೆ ಆಸ್ತಿ, ನನ್ನ ಆನಂದನೇ ನನ್ನ ಜೀವನ ಸಂಗಾತಿ ಅಂತ ನಾ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಮೇಲೆ ವ್ಯಾಮೋಹ ಮರೆತು ಬಿಡು. ಅಶ್ವಿನಿ, ನೀ ಆ ಆನಂದನನ್ನೇ ಮರೆತು ಬಿಡು. ಸರಿಯಾಗಿ ಹಾಕಿಕೊಳ್ಳಲು ಬಟ್ಟೆ ಇಲ್ಲದ ಆ ತಿರುಕನ್ನು ಕಟ್ಟಿಕೊಂಡು ನೀನ್ಯಾವ ಸುಖವನ್ನು ಅನುಭವಿಸುವೆ? ವಜ್ರಕಾಂತ, ಕೊಳದಲ್ಲಿ ಕಮಲಿನಿಯು ರಾಜಹಂಸನಿಗೆ ಆಶ್ರಯ ಕೊಡಲು ಬಯಸುತ್ತಾಳೆ ವಿನಃ ಕೋಪ ಮಂಡೋಕನ ಸನೆಯ ಸುಳಿಯಲು ಬಯಸುವುದಿಲ್ಲ. ಭ್ರಮರವು ಹೂವಿನ ಸುವಾಸನೆಯನ್ನು ಬಯಸಲು ಹೀರಲು ಬಯಸುತ್ತಿದೆ ವಿನಃ ಹೊಲಸಿನ ಮೇಲೆ ಕೂತ್ಕೊಂಡು ತನ್ನ ಮೈಯನ್ನು ತಾನೇ ಮೈಲಿಗೆ ಮಾಡಿಕೊಳ್ಳಲು ಇಷ್ಟಪಡುವುದಿಲ್ಲ. ಅದರಂತೆ ನಾನು ಬಯಸಿದ ಬಡವನಾದರೂ ಆನಂದನ ಕೈ ಹಿಡಿದಿಲ್ಲ ವಿನಃ ನಿನ್ನಂತ ಸಮಾಜ ದ್ರೋಹಿ ಗೋಮುಖ ವ್ಯಾಘ್ರನ ಕೈ ಹಿಡಿದು ನನ್ನ ಬಾಳನ್ನ ನರಕ ಯಾತ್ರೆಯನ್ನ ಮಾಡಿಕೊಳ್ಳಲ್ಲ ನಾನು. ಇವರ್ ಅಂಡರ್ಸ್ಟ್ಯಾಂಡ್? ಯೌವನದಿಂದ ಉನ್ಮತ್ತವಾದ ಹೆಲೆ ಹಣ್ಣೆ, ನನ್ನನ್ನು ಕೋಪ ಮುಂಡೋಕನೆಂದು ಸಂಬೋಧಿಸಿ ಅವಮಾನಿಸುತ್ತಿರುವೆಯೋ? ನನ್ನನ್ನು ಅವಮಾನಿಸುತ್ತಿರುವ ನಿನ್ನನ್ನು ಯಾರೂ ಇಲ್ಲದ ಈ ಉದ್ಯಾನವನದಲ್ಲಿ ಈ ನಿನ್ನ ಗುಲಾಬಿ ಬಣ್ಣದ ತುಟಿಯ ಸಿಹಿಯಾದ ಅಮೃತವನ್ನು ಸವಿದುಕೊಂಡೇ ಹೋಗುತ್ತೇನೆ. ಬಾಶ್ವಿನ್, ಬಿಡೋ ಕಾಮಾಂದ ನನ್ನ ಕೈಯನ್ನ. ನಿನ್ನ ಆಕ್ರೋಶಕ್ಕೆ ಆಗಲಿ ಈ ನಿನ್ನ ಆವೇಶಕ್ಕಾಗಲಿ ಮನೆಯವಳಲ್ಲ ಈ ಅಶ್ವಿನಿ. ನಾನು ಕೂಡ ಓರ್ವ ಸಬ್ ಇನ್ಸ್ಪೆಕ್ಟರ್ ಸಹೋದರಿ ಇದ್ದೀನಿ. ನನ್ನ ಉಸಾಬರಿಗೆ ಬಂದಿದ್ದೇ ಆದ್ರೆ ಮುನಿದರೆ ಮಾರಿಯಾಗಿ ನಿನಗೆ ತಕ್ಕ ಶಿಕ್ಷಣ ವಿಧಿಸ್ತೀನಿ. ಎಚ್ಚರ. ಸಬ್ ಇನ್ಸ್ಪೆಕ್ಟರ್ ನೀನು ಸಬ್ ಇನ್ಸ್ಪೆಕ್ಟರ್ ಸಹೋದರಿ ಆದರೇನು, ಮಂತ್ರಿಯ ಮಗಳಾದರೇನು? ನಾನು ಕಣ್ಣಿಟ್ಟ ಹೆಣ್ಣನ್ನು ರುಚಿ ನೋಡದೆ. ನಂದೊಂದು ಸ್ಪೆಷಲ್ ಹ್ಯಾಬಿಟ್. ಬಾ ಅಶ್ವಿನಿ, ಬಾ. ಬಿಡು ಮೊದಲ ಅವಳನ್ನು. ನೀಚ
ಹೆಣ್ಣು ಮಕ್ಕಳೆಂದರೆ ಬರೀ ಭೋಗದ ವಸ್ತು ಎಂದು ತಿಳಿದುಕೊಂಡಿರು. ನಿನ್ನಂತ ಕಾಮುಕರು ಹೆಚ್ಚಾಗಿರುವುದರಿಂದಲೇ ಪಾಪ ಮುಗ್ಧ ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ಶೀಲವನ್ನು ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನೊಂದು ಸಲ ಈ ನನ್ನ ಅಶ್ವಿನಿಯನ್ನು ಕೆಣಕಲು ಪ್ರಯತ್ನ ಪಟ್ಟರೆ ನಿನ್ನ ಎಲುಬುಗಳು ಪುಡಿ ಪುಡಿಯಾದವು ಜೋಕೆ. ಕೆಲವೇ ಗೂಬೆ ನನ್ನ ಮಗನೇ ಆನಂದ, ನೀನು ಗಾಳ ಹಾಕಿದ ಮೀನಿಗೆ ನಾನು ಬಲೆ ಬೀಸಿದಂದು ನನ್ನ ಮೇಲೆ ಕೈ ಮಾಡುವಷ್ಟು ಕೊಬ್ಬ ನನಗೆ. ಆನಂದ, ನೋಡುತ್ತಿರು, ನಿನ್ನ ಕಣ್ಣೆದುರಿಗೆ ಅವಳ ಚುಂಬನವನ್ನು ಹೇಗೆ ಸವಿದುಕೊಂಡು ಹೋಗುತ್ತೇನೆ ಎಂದು. ಅವಳ ಚುಂಬನವಲ್ಲವೋ ಬಂಡಿ ನನ್ನ ಮಗನೇ, ಈ ಅಶ್ವಿನಿಯ ಚುಂಬನ ಬೇಕಾ? ನಾಲಾಯಕ್ ನನ್ನ ಮಗ. ಆನಂದ, ನನ್ನ ಮೇಲೆ ಕೈ ಮಾಡುವಷ್ಟು ಕೊಬ್ಬ ನನಗೆ. ನಿನ್ನಿಂದ ಪೆಟ್ಟು ತಿಂದುಕೊಂಡು ಹೋಗಲು ನಾನೇನು ನನ್ನ ಕೈಗಳಲ್ಲಿ ಬಳ ತೊಟ್ಟುಕೊಂಡಿಲ್ಲವೋ ಮೂರ್ಖ. ನಡಾಚ ನೀತಿ ಕೆಟ್ಟವನೇ, ಇನ್ನೊಂದು ಸಲ ಈ ಅಶ್ವಿನಿಯನ್ನು ಕೆಣಕಲು ಪ್ರಯತ್ನ ಪಟ್ಟರೆ ನಿನ್ನ ಕಣ್ ತೆಗೆದು ಕೈಯಲ್ಲಿ ಕೊಟ್ಟೇನು. ಅಡ್ಡು ಹೋಗು ಇಲ್ಲಿಂದ. ಹೋಗುವೆ ಆನಂದ, ಹೋಗುವೆ. ನನ್ನ ಮೇಲೆ ಕೈ ಮಾಡಿ ನಿನ್ನ ಮೇಲೆ ನಾನು ಸೇಡು ತೀರಿಸಿಕೊಳ್ಳದಿದ್ದರೆ ನಾನು ವಜ್ರ ಕಾಂತನೇ ಅಲ್ಲ. ಬರುತ್ತೇನೆ, ಮೈಂಡ್. ಹೋಗೋ ಮೂರ್ಖ, ನಿನ್ನಿಂದ ನನಗೇನಾಗಬೇಕಿದೆ? ಆನಂದ್, ಆ ಪಾಪಿಗೆ ಸರಿಯಾದ ಪಾಠ ಕಲಿಸಿದ್ರಿ. ನೀವು ಬರೋದು ಸ್ವಲ್ಪ ಲೇಟ್ ಆಗಿದ್ರೆ ನನ್ನ ಮಾನಹರಣ ಮಾಡಿಬಿಡ್ತಿದ್ದ ಅವನು. ನೋಡು ಅಶ್ವಿನಿ, ಇಂಥ ಕಾಮುಕರು ಸುಳಿದಾಡುವ ಜಾಗದಲ್ಲಿ ಹೆಣ್ಣು ಬಂಟಿಯಾಗಿ ತಿರುಗಾಡಬಾರದು. ನಿಮ್ಮ ಮಾತು ನಿಜ. ನಾನು ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಆ ಕಾಮಂದ ಬಂದು ನನ್ನನ್ನು ಕಾಡ್ದ. ಅದಿರಲಿ ನೋಡಿ, ಮನೇಲಿ ನನಗೆ ನಮ್ಮಿಬ್ಬರ ಪ್ರೇಮದ ವಿಷಯ ತಿಳಿಸಿದ್ದೀನಿ. ನಮ್ಮಿಬ್ಬರು ಮದುವೆ ಮಾಡೋದಕ್ಕೆ ನಮ್ಮನ್ನ ಒಪ್ಪಿಗೆ ನೀಡಿದ್ದಾರೆ. ಅಶ್ವಿನಿ, ನಿಮ್ಮ ಅಣ್ಣನು ನಮ್ಮ ಮದುವೆಗೆ ಒಪ್ಪಿಕೊಂಡಿದ್ದು ತುಂಬ ಸಂತೋಷದ ವಿಷಯ. ಅಂತೂ ಮನಸಾರೆ ಪ್ರೀತಿಸಿದ ಪ್ರೇಮಿಗಳಿಗೆ ಸದ್ಯವೇ ವಿವಾಹವೆಂಬ ಬಂಧನದಲ್ಲಿ ಬಂದಿಯಾಗುವ ಸುಯೋಗ ಒದಗಿ ಬಂದಿದೆ. ಅಶ್ವಿನಿ, ಹೀಗೆ ಬಾ. ಹಾಗೋ ನೋಡು ಅಶ್ವಿನಿ, ಆ ಕೊಳ್ಳದಲ್ಲಿರುವ ಗಂಡು ಹೆಣ್ಣುಗಳೆಂಬ ಎರಡು ರಾಜಹಂಸಗಳು ಹಾಯಾಗಿ ವಿಹರಿಸುತ್ತಾ ಹೇಗೆ ತಮ್ಮ ಮುಂಬಾಳಿನ ಹೊಂಗನಸನ್ನ ಕಾಣ ಹತ್ತಿವೆಯೋ ಹಾಗೆಯೇ ನಾವು ಕೆಲವೇ ದಿವಸಗಳಲ್ಲಿ ಬಾಳೆಂಬ ಸಾಗರದಲ್ಲಿ ಪ್ರೇಮವೆಂಬ ನೌಕೆಯಲ್ಲಿ ಕುಳಿತು ನಮ್ಮಿಬ್ಬರ ಪ್ರೇಮದ ನೌಕೆ ಚಲಾಯಿಸುವ ಅಶ್ವಿನಿ. ಹಾಗೆ ಆಗ್ಲಿ ನನ್ನ ಮಹಾರಾಜ. ಈ ಮಹಾರಾಜನ ಮನಗೆದ್ದ ಮಹಾರಾಣಿ ನೀನು. ಸನಿಹಗಿ
ಹೂಗಳೇ ಅಲ್ಲಾವಳಿ ಹೂಗಳೇ ಅಲ್ಲಾವಳಿ ನನ್ನ ಗಾಳಿಗೆ ಬೆಳಗಾಗುವಿ ನನ್ನ ಉಸಿರಿಗೆ ಉಸಿರಾಗುವಿ ನನ್ನ ಗಾಳಿಗೆ ಬೆಳಗಾಗುವಿ ನನ್ನ ಉಸಿರಿಗೆ ಉಸಿರಾಗುವಿ ಸಿಹಿ ಮುದಿನ ಕಾಣಿಗೆ ದೀವಾರೆ ನನ್ನ ಸನಿಹಗೆ ಸಿಹಿ ಮುದಿನ ಕಾಣಿಗೆ ದೀವಾರೆ ನನ್ನ ಸನಿಹಗೆ ಲಲಲಲುವೆ ಬಾರಿ ಲಲಲಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುದ್ದು ನೀರು ಐ ಲವ್ ಸಿಹಿ ಮುದ್ದಿನ ಕಾಣಿಗೆ ದೀವಾರೆ ನನ್ನ ಸನಿಹಗೆ ಸಿಹಿ ಮುದ್ದಿನ ಕಾಣಿಗೆ ದೀವಾರೆ ನನ್ನ ಸನಿಹಗೆ ಬರೆರಿ ಭೀಮನಾದವರಿ ದರಿಯ ಸುರಸುಂದರಿ ಕಲಮೂನಿದೆ ಮನ ಹಾಡಿದೆ ಎದೆಗೋಗಿದೆ ಇದು ಹಾಡಿದೆ ಮನಸ್ಸು ಮನಸ್ಸು ಅನುರಾಗದ ಬಹುಜನ್ಮದ ಹೂವಾಗಿ ಹೂವಾಗಿ ದೇಯಾಗಿ ಮನದೇಯಾಗಿ ಜೀವನದ ಸಾಗರದಿ ಜೀವನದ ಸಾಗರದಿ ಅನುರಾಗದ ವಸಂತವೋ ಬಹುಜನ್ಮದ
ನಾನು ಮನೆಗೆ ಹೋಗ್ತೀನಿ. ನಮ್ಮ ಅಣ್ಣ ಮನೇಲಿ ದಾರಿ ಕಾಯ್ತಾ ಇರ್ತಾರೆ. ನಾಳೆ ಮನೆಗೆ ಬಂದು ನಮ್ಮ ಅಣ್ಣನ ಜೊತೆ ಮದುವೆ ವಿಷಯ ಮಾತನಾಡಿ. ಪ್ರೇಯಸಿ ಅಪ್ಪಣೆ. ಚಿ ತುಂಟು ನೀನು. ಬಾ ಬಾ. ಹಲೋ ಆನಂದ್. ಹಲೋ ಅಮರ್. ಏನಯ್ಯ ಮಹಾನುಭಾವ, ಕಳೆದ 4 ದಿವಸಗಳಿಂದ ನಿನ್ನ ಸುಳಿವೇ ಇಲ್ಲದಾಗಿತ್ತು. ಆನಂದ, ಎತ್ತ ಸಾಗಿತ್ತೋ ಈ ನನ್ನ ಆತ್ಮೀಯ ಸ್ನೇಹಿತನ ಸವಾರಿ. ಆನಂದ, ತಕ್ಷಣ ಊರಿಗೆ ಹೊರಟು ಬಾ ಎಂದು ಮಾವನೂರಿಂದ ಫೋನ್ ಬಂದಿತ್ತು. ವಿಷಯ ನಿನಗೆ ತಿಳಿಸುವಷ್ಟು ವೇಳೆ ಇಲ್ಲದೆ ನಾನು ಊರಿಗೆ ಹೊರಟು ಬಿಟ್ಟಿದ್ದೆ. ಯಾಕೆ ಅಮರ್, ನಿನ್ನ ಮಾವನವರು ನಿನ್ನನ್ನು ಅರ್ಜೆಂಟಾಗಿ ಊರಿಗೆ ಕರೆಸಿಕೊಂಡಿದ್ದು? ಹಾಗೇನಿಲ್ಲ ಆನಂದ, ಮಾವನವರು ಅದ್ಯಾವುದೋ ಒಂದು ನನಗೆ ಮನಸ್ಸಿಲ್ಲದ ಹುಡುಗಿಯನ್ನು ಕರೆದುಕೊಂಡು ಬಂದು ಇವಳ ಜೊತೆ ನಿನ್ನ ಮದುವೆ ನಿಶ್ಚಯಿಸಿದ್ದೇನೆ ಅಂತ ಹೇಳಿದರು. ಅಲ್ಲಯ್ಯ ಮಿತ್ರ, ಮನಸ್ಸಿಲ್ಲದ ಹುಡುಗಿಯನ್ನು ಕಟ್ಟಿಕೊಂಡು ನಾನು ನರಕಯಾತನೆಯನ್ನು ಬೋಸಬೇಕೆ? ಮನಸ್ಸಿಲ್ಲದವಳು ಎಂದರೆ ಅವಳೇನು ಕುರುಡಿಯೋ, ಕುಂಟಿಯೋ ಅಥವಾ ಕುರೂಪಿಯೋ? ಹಾ ಅವಳು ಕುರುಡಿಯಲ್ಲ, ಕುರೂಪಿಯಲ್ಲ, ರೂಪವತಿಯಾಗಿದ್ದು ನೋಡಲಿಕ್ಕೆ ತುಂಬಾ ಸುಂದರವಾಗಿದ್ದಾಳೆ. ಓಹೋ, ಸುಂದರಿ ರೂಪವತಿಯಾಗಿರುವವಳನ್ನೇ ನೀನು ಕೈ ಹಿಡಿಯಲು ನಿರಾಕರಿಸುತ್ತಿರುವೆ ಎಂದ ಮೇಲೆ ನಿನ್ನ ಮನಸ್ಸಿನಲ್ಲಿ ಬೇರೆ ಯಾರೋ ಸೇರಿಕೊಂಡಿದ್ದಾರೆ ಅನ್ನೋ? ನಿಜ ಮಿತ್ರ, ನಾನು ಹುಡುಗಿಯನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ಅವಳನ್ನೇ ನನ್ನ ಜೀವನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ನಿರ್ಧರಿಸಿರುವೆನು. ಅಮರ್, ನೀನು ಅವಳನ್ನು ಪ್ರೀತಿಸಿದ್ರು ಅವಳು ನಿನ್ನೊಂದಿಗೆ ಮದುವೆಯಾಗಲು ಸಿದ್ಧಳಿದ್ದಾಳೇನು? ಸದಾ ನಮ್ಮ ಕಾಲೋನಿನಲ್ಲಿರುವ ಅವಳು ಸದಾ ನನ್ನೊಂದಿಗೆ ಸ್ನೇಹ ಸೌಜನ್ಯದಿಂದ ವರ್ತಿಸುವ ನನ್ನ ಕೈ ಹಿಡಿಯಲು ತುಂಬ ಸಂತೋಷದಿಂದ ಒಪ್ಪಿರುವಳು. ಮಿತ್ರ, ನಾನೊಂದು ಮಾತು ಹೇಳುತ್ತೇನೆ, ನೀನು ಅದನ್ನು ಅನ್ಯತಾ ಭಾವಿಸಬಾರದು. ಒಂದು ಹೆಣ್ಣು ತನ್ನೊಂದಿಗೆ ಸ್ನೇಹ ಸೌಜನ್ಯದಿಂದ ವರ್ತಿಸಿದ ಮಾತ್ರಕ್ಕೆ ಅವಳು ನನ್ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು ತಿಳಿದುಕೊಳ್ಳುವುದು ಮೂರ್ಖತನ. ಹೆಣ್ಣಿನ ಅಂತರಂಗದಲ್ಲಿ 100 ಆಸೆ ಕಲ್ಪನೆಗಳು ಮನೆ ಮಾಡಿಕೊಂಡಿರುತ್ತವೆ. ಅದಕ್ಕೆ ಮೊದಲು ನಿನ್ನ ಮನದಿಂಗಿತವನ್ನು ಅವಳಿಗೆ ತಿಳಿಸಿ ಇಬ್ಬರೂ ಒಪ್ಪಿಕೊಂಡು ಸಪ್ತಪದಿ ತುಳಿದು ಸಂಸಾರ ರಥವನ್ನೇರಲು ಪ್ರಯತ್ನಿಸಬೇಕು. ಆಗಲಿ ಮಿತ್ರ, ನಾಳೆ ಅವಳಿಗೆ ನನ್ನ ಮನಸ್ಸಿನ ವಿಷಯವನ್ನು ತಿಳಿಸಿ ಅವಳೇ ನನ್ನ ಜೀವನ ಸಂಗಾತಿಯನ್ನಾಗಿ ಮಾಡಿಕೊಳ್ಳುವೆ. ಆಗಲಿ ಮಿತ್ರ, ನೀನು ಮೆಚ್ಚಿದ ಕನ್ಯೆಯೇ ನಿನ್ನ ಬಾಳ ಸಂಗಾತಿಯಾಗಿ ನೀವಿಬ್ಬರೂ ನಗುನಗುತ್ತಾ ಜೀವನ ಸಾಗಿಸಬೇಕೆಂಬುದೇ ನನ್ನ ಮನೋಭಿಲಾಷೆ. ಥ್ಯಾಂಕ್ ಯು ಆನಂದ್. ನಿನ್ನ ಪ್ರೇಮಕ್ಕೆ ಜಯ ಸಿಗಲಿ. ನಡೆ ಅಮರ್, ಹೋಗೋಣ. ಜಾಲಿ ಜಾಲಿ ಎಲ್ಲ ಜಾಲಿ. ನಿನ್ನೆ ಖಾಲಿ ಇವತ್ತು ಜಾಲಿ. ಹಾಯ್ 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 ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಹಿರಿಯರೇ ಕಿರಿಯರೇ, ನನ್ನ ಪರಿಚಯ ಬಹುಶಃ ನಿಮ್ಗೆ ಇರಲಿಕ್ಕಿಲ್ಲ. ನನ್ನ ಪರಿಚಯವನ್ನು ನಾನೇ ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ನಾನು ಈ ಊರಿನ MLA ದಳಪತಿ ಅವರ ಏಕೈಕ ಸುಪುತ್ರ. ಹೆಚ್ಚಿನ ವಿದ್ಯಾಭ್ಯಾಸ ಕಲಿಯಲು ಬೆಂಗಳೂರಿಗೆ ಹೋಗಿ ಫಸ್ಟ್ ಕ್ಲಾಸ್ನಲ್ಲಿ ಫೇಲ್ ಆಗಿ ಬಂದಿದ್ದೇನೆ. ಮೊದಲು ಮನೆಗೆ ಹೋಗಿ ನಮ್ಮ ಅಪ್ಪನ ಭೇಟಿಯಾಗಿ ಬರ್ತೀನಿ. ಬಾ ಬಾ ಬಾ, ಇವಳು ಯಾರ ಪಳ್ಳಿಗುಗ್ಗು ಮಲ್ಲಿಗೂ ನೀವು ಬುಟ್ಟಿ ಹಿಡ್ಕೊಂಡು ಇತ್ತಾಗ ಬರಕತ್ತಾಳ. ಓಹೋ, ಇವಳ ನನ್ನ ಹಳೆ ಬ್ಲೌಸ್ ಸಿಂಗರಿ. ಬರ್ಲೆ ಸ್ವಲ್ಪ ಮಜಾ ಮಾಡೋಣ. ಯಾರಿವಳು ಯಾರಿವಳು ಸೂಜಿಮೆ ಕನ್ನಡವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಹರಳಿದರು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಹಂದದ ಸಾಲು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು, ಹಾಡಲಿ ಕೇಳು ಹಂದದ ಸಾಲು. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ. ನೆನಪು ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ. ನೆನಪು ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ. ಈ ತಾಳ ತಂತಿ ನಂದಲ್ಲ, ನೀನೇಕೆ ನನ್ನ ನಂಬಲ್ಲ. ಹೂ ಇಲ್ಲದೆ ಜನಿಲ್ಲ, ಲವ್ ಇಲ್ಲ
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ತಂಪದ ಮನೆಯ ಕಾದೆಲ್ಲ ಅರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ತಂಪದ ಮನೆಯ ಕಾದೆಲ್ಲ ಅರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ ಹೆಂಗ ಆಗತೈತಿ ಮನದಾಗ ಹೋಗ ನೋಡಿ MS ಬೀಳ್ದಾಗ ಅಂಗಳದಂಗ ಆಗೈತಿ ಮನದಾಗ ಹತ್ತು ಬರ್ತಿದ್ದಿಲ್ಲ ಮಾವ 10 ರೂಪಾಯಿ ಬಂದು ಹೇಳ್ತಿದ್ದೆ ನೀನು ಬಾದಾಮಿ ಕಸ ಹತ್ತಿ ಬರ್ತಿದ್ದಿಲ್ಲ ಮಾವ 10 ರೂಪಾಯಿ ಬಂದು ಹೇಳ್ತಿದ್ದೆ ನೀನು ಬಾದಾಮಿ ಕಸ ಮನಸ್ಸಿನಲ್ಲಿ ನೋಡಿ ಕನಸಿನಲ್ಲಿ ಗಾಳಿ ನನ್ನ ನೀ ಕಾಡಿದೆ ಓ, ಸಂಜಿಕ ಬರುತ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ ಸಂಜಿಕ ಬರುತ್ತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ ಹತ್ತಿತಿ ಮೆರಗ ಮಳೆಯ ಹುಡುಗಿ ಹತ್ತಿದ ಚಿಮುಣಿ ಕಳೆಯ ಬಂಗಾರ ಬೆಳ್ಳಿ ಯಾತಕ ಬೇಕ ಮಳ್ಳಿ ಸಿಂಗಾರ ಸಾಕ ಕೇಳಲೆ ಹುಚ್ಚ ಮಳ್ಳಿ ಬಾವಳ್ಳಿ ಹಂಸನೂರ ನನ್ನೂರ ನಂಬಲೆಲ್ಲ ಹುಡುಗೂರ ಹಂಸನೂರ ನನ್ನೂರ ನಂಬಲೆಲ್ಲ ಹುಡುಗೂರ ನಾ ಬಾಳ ಹಚ್ಕೊಂಡವ ಓದನಲ್ಲ ಬಹುದೂರ ನಾ ಬಾಳ ಹಚ್ಕೊಂಡವ ಓದನಲ್ಲ ಬಹುದೂರ ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡಳ ಮೋಸ ಆಕೆ ಮಗಳ ಮೋಸ ಮರಿಲಂಗೋ ದೋಸ್ತ ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡಳ ಮೋಸ ಆಕೆ ಮಗಳ ಮೋಸ ಮರಿಲಂಗೋ ದೋಸ್ತ ಮೈಲೇರ್ತಾಗಿಲ್ಲ 1 ವರ್ಷ ಮದುವೆ ಆಗ್ಯಾಳ ಈ ವರ್ಷ ಆಕೆ ಇಲ್ಲದ ಊರ ಕಳೆಲಂಗೋ ದಿವಸ ಆಕೆ ಇಲ್ಲದ ಊರಾಗ ಕಳೆಲಂಗೋ ದಿವಸ ನೀ ಕೊಟ್ಟ ಮೂಗುತ್ತಿ ತಗಿಲೇನ ಮಾಡಿದ ಪ್ರೀತಿ ಮರಿಲೇನ ನೀ ಕೊಟ್ಟ ಮೂಗುತ್ತಿ ತಗಿಲೇನ ಮಾಡಿದ ಪ್ರೀತಿ ಮರಿಲೇನ 3 ವರ್ಷದ ಪ್ರೀತಿನ ಊರಾಗಿದ್ದಾಗ ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹೊಡಗೆ ಹಳ್ಳದ ದಂಡ್ಯಾಗ ಹೇ ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹೊಡಗೆ ಹಳ್ಳದ ದಂಡ್ಯಾಗ ಮಬ್ಬ ಇಳಿಸಿ ನಿನಗಾಗ ಮಬ್ಬ ಇಳಿಸಿ ನಿನಗಾಗ ಮುಳುಗಿಸಿ ಬಿಡುತ್ತನ ನೂರಾಗ ಗೊಡಚಿನ ಮೆಲ್ಲಕ್ಕೆ ಗೋಕಕ್ಕ ಪಾಲ್ಸ ತಿರುಗಿದ್ದು ಮರದಿಲ್ಲ ಬೆಳಗವ ಕುಂದ ಗೋಕಾಕ ಕರೆದಿದ್ದು ತಿರುಗಿದ್ದು ಮರದಿಲ್ಲ ಉಕ್ಕೇರಿ ಸರಕಲ್ಲ ಪಾನಿಪುರಿ ಬೀಳುಪುರಿ ತಿಂದಿದ್ದು ಮರದಿಲ್ಲ ನಿನ್ನೆಲ್ಲ ಅಂಗುತ್ತೀನಿ ಅಂತ ತಿರುಗದ ನನ್ನ ಮಾವ ಅತ್ತೈತಿ ತಂಡಿ ತಗಿ ನಿನ್ನ ಗಿಂಡಿ ಎಷ್ಟೈತಿ ಹುಡುಗಿ ನಿನ್ನ ತುಂಡಿ ಬಿಡಸತನ ತಂಡಿ ಅತ್ತೈತಿ ತಂಡಿ ತಗಿ ನಿನ್ನ ಗಿಂಡಿ ಎಷ್ಟೈತಿ ಹುಡುಗಿ ನಿನ್ನ ತಿಂಡಿ ಬಿಡಸತನ ತಂಡಿ ಮಾಮ ತಿಂಡಿ ಕೇಳಿದೆ ನೀನು ಆಡಾಡಿ ನಿನ್ ತಿಂಡಿ ಯಾರು ಕೇಳಿದ್ರು ಮತ್ ನೀನ ಅಂದಲ್ಲ ಎಷ್ಟ ನೀನ ತಿಂಡಿ ಅಂದಿ ಮತ್ ನಿಂದಿಲ್ಲ ತಿಂಡಿ ಅಂತ ನನಗ್ ಡೌಟ್ ಬರಕತ್ತ ನಂದು ಬೇಜಾನ್ ಐತೆ ಅದನ್ನ ಏನ್ ಅದಕ್ಕ ಮಾಡ್ತಿ ಇಷ್ಟು ಬಿಡು. ಬಸ್ ತೋಬಿಟ್ಟಿ ನೀನು ಬೇಜಾನಿದ್ದ ನಾ ಇರೋದೇ ಹಿಂಗ ಹೌದಲ್ಲ ಬಾಡಿ ಬಿಲ್ಡರ್ ದರ್ಶನ್ ಆಗಿ ನೋಡಿ ಓಎಂ ಸ್ಟೀಲ್ ಬಾಡಿಯಾ ಅಲ್ಲ ಬಗಲ ಇಟ್ಕೊಂಡು ಲಾಟ್ ಅನ್ಸಿಂದಿ ಅಂದ್ರೆ 5 ಕಿಲೋ ಆಗೋದಿಲ್ಲ ಸ್ಟೀಲ್ ಒಟ್ಟ ಏನು ಎಫೆಕ್ಟ್ ಹಂಗಿಲ್ಲ ಅದ ಲೇ ನಾ ಯಾರು ನೀ ಯಾರು ನನ್ನ ನೋಡಿ ನನ್ನ ಬೇರೆ ಪದ ಹಾಡ್ಕೊಂತ ಬರ್ರಕತ್ತಿಲ್ಲ ಹೆಂಗೈತೆ ಮನ್ಯಾಗ ರಾಶಿ ಮರ ಐತಿಲ್ಲ ಯಾಕ ಅಲ್ಲ ದಾರ್ಯಾಗ ವಯಸ್ಸಿಗೆ ಬಂದಂತ ಒಂದು ಹುಡುಗ ವಯಸ್ಸಿಗೆ ಬಂದಂತ ಒಂದು ಹುಡುಗಿ ಅದ್ರಾಗ ಅವಳು ಕೊರಳಲ್ಲಿ ಲೈಸೆನ್ಸ್ ಕರಿಮಣಿ ಸರ ಕಾಣಲಿಲ್ಲ ಅಂದ್ರೆ ಅವಳು ಆಡಿಸಿ ಚುಡಾಯಿಸ್ರಲ್ಲಿ ತಪ್ಪೇನ ಸಿಡುಕಬೇಡ ಸಿಂಗಾರಿ ದುಡುಕಬೇಡ ನೀವು ಒಯ್ಯಾರಿ ಇದು ನಮ್ಮ ಹಳೆ ಡಬ್ಬಿ ಮಾತು
ಯಾಕಂದ್ರೆ ನನ್ನ ಲವರ್ ಅಂದ್ರೆ ಈಗ ಲವರ್ ಅಲ್ಲ, 4ನೇ ಕ್ಲಾಸ್ ಇದ್ದ ಲವ್ ಮಾಡಿದ್ನಿ ನಾನು. ನನ್ನ ಲವ್ವರು ಸಿಡುಕು ಬೇಡ ಸಿಂಗಾರಿ ವಯ್ಯಾರಿ ದುಡುಕು ಬೇಡ ಅಂತ ಹೇಳ್ತಿದ್ದ. ನನ್ನ ಕವಿರಾಜ ಹೇಳ್ದಂಗ ಆತಲ್ಲ, ಇದು ಯಾರಿರ್ಬೋದು? ಪಿಟ್ಟರ್ ಪಿಳ್ಳಿ. ಓ ನನ್ನ ಹಳೆಯ ಲೈಲ, ಯಾಕೆ ಸುಳ್ಳು ವಿಚಾರ ಮಾಡಕತ್ತಿ? ಸ್ವಲ್ಪ ಕಣ್ಣು ತೆರೆದು ನೋಡ, ನಾನಿನ್ನ ಪ್ರೀತಿಯ ಕವಿರಾಜ. ಓ ಗಂಡು ಮಗು ಏನೋ ಚೈನ್ ತಿಳ್ಕೊಂಡಿದ್ದೆ. ಇಲ್ಲ ಅದ. ಅಯ್ಯೋ ನನ್ನ ಕವಿರಾಜ, ಓ ನನ್ನ ರಾಜ, ಮುಂದೆ ರಾಜ ಎಷ್ಟು ಚಂದಾಗಿ ಬಂದಿಯೋ ನನ್ನ ರಾಜ. ಎಷ್ಟರ ಕಲತ ಬಂದಿ, ಏನೇನ ಕಲತ ಬಂದಿ, ಹೆಂಗ ಬಂದಿ? ಅಲ್ಲ, ಆ ಬೆಂಗಳೂರಿನಾಗ ಹೋಗಿ ಕಲಿಯೋದು ಏನೈತೆ ಮಣ್ಣ? ನಮ್ಮ ಅಪ್ಪ ಕಳಿಸಿದ್ದ ಹಣದಿಂದ ದೊಡ್ಡ ದೊಡ್ಡ ರಾಣಿ ಮಹಾರಾಣಿ ಕಾಲೇಜ್ಗೆ ಹೋಗಿ ಅವನು ಚಂದ ಹುಡುಗಿಯರಿಗೆ ಬರೋ ಲೈನ್ ಹೊಡೆದ ಕಲ್ತು ಬಂದೀನಿ. ಹಳೆ ಡಾಬಿಗೆ ಎತ್ತಿದ್ದು ಎಲ್ಲ ಮುಗಿಸ್ಕೊಂಡು ಎಲ್ಲ ಬಸ್ ತೆಗಿ ಬಂದ ನನಗ. ಹೊಸದು ಇಲ್ಲ ಓಪ್ನಿಂಗ್ ಆಗಿಲ್ಲ ಇನ್ನ. ಹಾಂ ಇರ್ಲಿಲ್ಲ. ಅಲ್ಲ ನೀ ಅದನ್ನಾದ್ರೂ ಕಲತು ಬಂದಿಲ್ಲ, ಅದೆಲ್ಲ ಹೋಗ್ಲಿ ಬಿಡ್ರಿ ಮಾಮು. ಬೆಂಗಳೂರಾಗ ನನ್ನ ನೆನಪು ನಿನಗೆ ಒಟ್ಟ ಹಾಕಿದ್ದಿಲ್ಲ ಮಕ್ಕೊಂಡಾಗ. ನಿನ್ನ ನೆನಪು ಬರ್ದಾಗ ಏನು ಮಾಡಿದ್ ಸಿಂಗಾರಿ? ಪರೀಕ್ಷೆ ಪೇಪರ್ನ್ಯಾಗ ಬರೀ ನಿಂದ ಬರ್ದಿ ನಾನು. ಏನದ ಹಿಂದ ಬಂದು ಹೊರಿದ್ದು? ಹಿಂದಲ್ಲ, ಪರೀಕ್ಷೆ ಪೇಪರ್ನ್ಯಾಗ ಬರೀ ನಿಂದ ಬರ್ದಿ ನಾನು. ಎದರಿಂದ ಒದ್ದಿ ಹಾಕಿ ತಂದಾರ ಹೇಳ. ಈ ನಿನ್ನ ಸುಂದರವಾದ ರೂಪ ಸಿಂಗಾರಿ, ಈ ನಿನ್ನ ಮುಗುಳುನಗೆ ನಾವಿಬ್ರು ಸಣ್ಣವರಾಗಿದ್ದಾಗ ಆ ಹಳ್ಳ ದಂಡೆಯ ಮೇಲೆ ಕಣ್ಣ ಮುಚ್ಚಲಿ ಆಟ ಆಡಿ ನಿನಗೆ ನಾನು ಮುಟ್ಟಿದ್ದು, ನನಗೆ ನೀನು ಮುಟ್ಟಿದ್ದು, ಇವೆಲ್ಲ ನೆನಪಾಗಿ ರಾತ್ರಿ ಎಲ್ಲ ಹಾಸಿಗೆಲ್ಲ ಒದ್ದೆಯಾಗಿ ಹೋಗ್ತಿದ್ವಾ. ನನಗ ನೀನು ನೆನಪಿ ಬಂದ್ರೆ ನನಗೇನು ಹಾಕಿತ್ತು ಗೊತ್ತನ? ನಾವಿಬ್ರು ಮಾಡಿದ್ದ ನೆನಪಾಕಿತ್ತು. ಏನು ಮಾಡಿದ್ ನೆನಪಾಕತ್ತ? ಅವ ಸಣ್ಣವಿದ್ದವಾಗ ಮರ್ತಾನ. ಅದ ಮಾಮ ಹಳ್ಳ ದಂಡ್ಯಾಗ ಹೋಗಿ ಕುಚು ನಾವಿಬ್ರು ದೂರ ಇದ್ರು ಇಬ್ಬರಿಗೆ ಒಂದೇ ರೀತಿ ಆಗ್ತದ ಅಂದ ಮೇಲೆ. ಅಯ್ಯೋ ಪ್ರೀತಿ, ನಾವಿಬ್ರು ಸಮಯ ಕಳೆದು ಏನು ಪ್ರಯೋಜನ ಇಲ್ಲ. ಆದಷ್ಟು ಬೇಗ ಮದುವೆ ಆಗಿಬಿಡೋಣ. ಅದೆಲ್ಲ ಹೋಲ್ ಬಿಡು ಮಾಮ. ನಾ ಒಂದು ಮಾತು ಕೇಳ. ನಾನು ನೋಡಿದ್ರೆ ಹೂವ ಮಾರ್ತೀನಿ, ನಿಮ್ಮ ಅಪ್ಪನ ಮದುವೆ ಮಾಡ್ಕೊಂಡು ಒಪ್ಕೊಂತಾನ? ಲೇ ಸಿಂಗಾರಿ, ಈ ಕವಿರಾಜ್ ಅಂದ್ರೆ ಏನು ತಿಳ್ಕೊಂಡಿನಿ? ನನ್ನ ಹತ್ರ ಭಾಳಷ್ಟು ಐಡಿಯಾ ಟೈಮ್ ಬಂಬದವು. ನಮ್ಮ ಅಪ್ಪನ ತಲೆ ಮೇಲೆ ಒಂದು ಹೊಗದ ನಿನ್ನ ನಮ್ಮನಿ ಸೊಸೆ ನಾಯಿ ಮಾಡ್ಕೊಂತೀನಿ. ಆಯ್ತೆ ಸಿಂಗಾರಿ, ಸಿಡುಕಬೇಡ, ಸಿಡುಕ್ ಕೆಡಕಾಗಿ ನೀವು ದುಡುಕ್ಬೇಡಲೇ. ಯಾಕೆ ದುಡುಕಾಕ್ ಹೋಗ್ಲಿ? ಓ ಗಂಡು ಮಗು ಜಾಲೆ ಇಷ್ಟೆಲ್ಲ ನೀ ಹೇಳಿದೆ ಅಂದ್ರೆ ಮುಗಿತ್ ನೋಡಿ. ಇವತ್ತಿದ್ದ ನಿಂದು ನಂದು ಅಲ್ಲ ನಿಂದು ನನಗ, ನಂದು ನಿನಗೆ. ಇರ್ಲೇ ಅಡ್ಡಿ ಇಲ್ಲ. ನೀ ಹಿಂದ್ರ ಬ್ಯಾಗರ ತೆಗಿ, ನೀ ಹಿಡ್ಕೊಂಡಿತ್ತು ನನಗ ವಜ್ಜೆ ಹಾಕತ್ತ ತೆಗಿ. ಮಾಮು ಬಾ ಇಲ್ಲ, ಬಾ ಮಗ್ಲ ಬಾ. ನಾ ಗಂಡ ಮಕ್ಳು ಬಾ ಪ್ರೀತಿ ಇದೀನಿ ಬಾ. ಮಾಮ ಬಂಗಾರದ ನೀನು ಕೊಲೆಪ್ಪ. ನೀನ 2 kg ಇಲ್ಲ, ಅದು ಏನು 2 ತೊಲಿ ಮಾಮ. ನಿಜವಾಗ್ಲೂ ನೀ ನನಗ ಪಕ್ಕ ಹಂಗ ಲವ್ ಮಾಡೋಣ? ಹೆಂಗ್ ಮಾಡೋನು ಅವು ಗೊತ್ತಿಲ್ಲ, ಅನುಭವ ಕಮ್ಮಿ ಐತಿಲ್ಲ ನಿಂಗೆ. ನಾ ಏನು ಮಾಡ್ಲಪ್ಪ, ಯಾವ ಊರಿಗೆ ಹೋಗಿನ ಇರ್ಲಿ, ನನಗೆ ಸಿಕ್ಕಿದ ಪೂರ್ವ ಜನ್ಮದ ಪುಣ್ಯ. ನಾ ಎಲ್ಲಿ ಹೋಗ್ತೀನಿ ನನಗೆ 3 ಪೀಸ್ ಫಿಕ್ಸ್ ಇರ್ತಾನ. ಹಂಗಾರೆ ಮತ್ತೆ ಇನ್ನೇ ಆಗ್ತಾರ ಕಬಡ್ಡಿ ಆಡವಿ ಒಮ್ಮೆ ಶಾರ್ಟ್ ಹೊಡಿ. ಸಾವಕಾಶ ಹುಡುಕು, ನೀ ಎಲ್ಲರೂ ಹುಡುಕೊಂಡು ಅಂದ್ರ ನೋ ಗೋವಿಂದ ನಡಿ ಚಲ ಮಾಡು. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಗಿರಿಚಂದನ ಕೂದಲ. ನಾ ಬರ್ತೀನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಗಿ ಹೊಡೆಸೋಗೆ
ಬಂಗಾರರಿ ಬಂಗಾರ ವರ್ಣನ ಸಿಂಗಾರಗೆ ಕಡಿಮೆಗಿಲ್ದಂಗ ಬೆಳೆದಾರೆ ಕದ್ದ ನೋಡಿರ ಬೆಲ್ಲ ಕೊಡುವಾಗ ಗೈರಿ ಬಂಗಾರಿಯಲ್ಲಿ ಮಾಡಿ ನಿನಗದ ನೋಡಿರ ಬೆಲ್ಲ ಕೊಡುವಾಗ ಗೈರಿ ಬಂಗಾರಿಯಲ್ಲಿ ಮಾಡಿ ಮಾರಿ ಮ್ಯಾಗ ಚಂದ್ರಗಳಿ ನೋಡುವಾಗ ಗದಗಿ ಒಳ್ಳೆ ಒಳ್ಳೆ ಕತ್ತಲದಾಗ ಕರ್ಕೊಂಡು ತಿರುಗಿದ ಮಳೆ ಬರ ಹೊಳೆದಳ ಈ ಕಳ್ಳಿ ಬಂಗಾರ ಗಿಡದ ಚಿಟಿಗಾಳಿ ನೋಡಿದರೆ ಬಂದಾಗ ತಂಗಾಳಿ ತಂಗ ಕಣ್ಣು ಗಜೆಯ ಮಳೆ ಮಾಡುವಾಗ ಹಿರಿದಾಗ ನೋಡಿರ ಬೆಲ್ಲ ಕೊಡುವಾಗ ಗೈರಿ ಬಂಗಾರಿಯಗೆ ಮಾಡಿ ನಿನಗದ ನೋಡಿರ ಬೆಲ್ಲ ಕೊಡುವಾಗ ಗೈರಿ ಬಂಗಾರಿಯಗೆ ಮಾಡಿ ಆದ್ರೂ ಮಾಮ ನಿಮ್ಮ ನಾಗಪ್ಪ ಮಕ್ಕೊಂಬಿಟ್ಟನ ಆ ನಿಮ್ಮ ನಾಗಪ್ಪ ಎಲ್ಲೋಗ್ಯಾರಂದೆ ನಾಗಪ್ಪ ಇದ್ದಲ್ಲಿ ಇರ್ತಾನ ಅವ ಇಲ್ಲಿ ಹೋಗ್ತಾನ ಕಳ್ಸೋಳ ಇಲ್ಲ ಎತ್ತಾರು ಓಡಿಸ್ಬೋ ಏ ಹಂಗ ಹೋಗಂಗಿಲ್ಲವ ಭಾಳ ಹುಷಾರ್ ಅದಾನವ ಇಲ್ಲಪ್ಪ ತಂಡ್ಯಾರ ಇಲ್ಲ ಗೊತ್ತಿಲ್ಲ ನಿಂಗೆ ಹೌದಾ ಮುಂದೆ ಏನು ಮಾಡಿ ಈಗ ಸಿಂಗಾರಿ ನಮ್ಮಪ್ಪ ದಳಪತಿ ಇತ್ತಾಗ ಬರಕತ್ತ ಹೌದು ಹಂಗಾರ ನಾವು ಹೋಗ್ಲೇ ತಡಿ ನಾವಿಬ್ರು ನಿಂತ್ಕೊಂಡು ನೋಡಿದ್ರ ಹಾ ಮಗ ಅವ್ನ್ ಕೋಲು ಬಿದ್ದೋದ್ರೆ 80 ಓಡ್ ಬರೋ ಮನುಷ್ಯ ಅದನವ ನೀನು ಒಂಡ ನಾಳೆ ಭೇಟಿ ಆಗಂತಿ ಅವ ಬಂದ್ರೆ ಆತಲೆ ನಮ್ಮಿಬ್ಬರ ಕತೆ ಅಷ್ಟಿದ್ರಿ ನಿಮ್ಮ ಅಪ್ಪಗ ನಮ್ಮ ಏ ದಳಪತಿ ಊರಿ ದಳಪತಿ ಅದನವ ನಾ ಹಂಗಲ್ಲ ನಂಗೆ ಹುರುಪಿ ಅತ್ತ ನಮ್ಮ ಅಪ್ಪನ ಕೆಳಗಿಲ್ಲ ನಮ್ಮ ಅವನು ಕೆಳಗಿಲ್ಲ ಕಬಡ್ಡಿ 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 ಬೇಡ ಹಂಗೆ ಮಾಡಕ್ ಹೋಗ್ಬೇಡ ಯಾಕೋ ಬಂದವ ಆಯ್ತು ತಡ್ಕೊ ನಾವ್ದೇನು ಅವಸರ ಐತಿ ಮಗ ಅಲ್ಲೇ ಹಾ ತಡ್ಕೊ ನಮ್ದು ಹುರುಪಿ ಎದ್ದೈತಿ ಯಾಕೆ ನಿಂದ ಎದ್ದಿನ ಹುರುಪು ಹಾ ಹೊಡಿ ನಾ ಸರ ಇನ್ನೊಂದು ಸ್ವಲ್ಪ ಹುರುಪಿ ಎದ್ದು ಬಿಟ್ಟತಿ ಹಾ ಹೊಡಿ ಇನ್ನೊಂದು ಅವನವನ ಬಾದಾಮಿ ಪರಿಪಿಗರ ಎಷ್ಟೈತೆ ನಿನ್ನ ಕದರ ಜ್ವಾಲೀಲೆ ಹಿಡುಗೋರ ಗಿಂಡಿ ಕಡಲು ಹಲಸುತ್ತಾರ ಯಾರು ಯಾರು ನಮ್ಮ ಹಾಲ್ವರ್ತಿ ಹುಡುಗೂರ ಯಾಕ ಹಿಂದಿಗೆ ಕಲ್ಲು ಹೋಗಿದ್ದಾರ ಬಾದಾಮಿ ಪರಿಪಿಗರ ಎಷ್ಟೈತೆ ನಿನ್ನ ಗದರ ಬಾದಾಮಿ ಪರಿಪಿಗರ ಎಷ್ಟೈತೆ ನಿನ್ನ ಗದರ ಜೋಗಿಲೆ ಇಟ್ಟುಗೋರ ನಾವೆಲ್ಲ ಮುಚ್ಚಿ ಇಟ್ಕೊಂಡ್ವಿ ಮತ್ತೇನು ಇಲ್ಲಿ ಕಡಲ ಹನಸಾರ ಯಾರು ಮಾವ ನಮ್ಮ ನಾಟಕ ಹುಡುಗೂರ ಎಲ್ಲರೂ ಪಳೆ ಕಚ್ಚಿ ಗಿಂಡಿಗೆ ತೂತು ಹಾಕತಾರ ಬಾದಾಮಿ ಪರಿಪಿಗರ ಎಷ್ಟೈತೆ ನಿನ್ನ ಗದರ ಜೋಗಿಲೆ ಇಟ್ಟುಗೋರ ಇಲ್ಲಿ ಕಡಲು ಹಂಚತಾರ ಜೋಗಿಲೆ ಇಟ್ಟುಗೋರ ಇಲ್ಲಿ ಕಡಲು ಹಂಚತಾರ
ನೆನಪ ಬೆಳೆದಾವೋ ನಿನ್ನ ಕನಸು ರಾತ್ರಿ ನಿನ್ನ ನೆನಪ ಬೆಳೆದಾವೋ ನಿನ್ನ ಕನಸು ಎದುರಿಗೆ ನೀ ಬಂದ್ರೆ ಆಗತೈತೆ ಜುಮ ಜುಮ ಬರೀ ನಿಮ್ಗ ನಮಗೇನು ಆಗುವಲ್ದು ಏನು ಮಾಮ ಕಲ್ಲ ಹೊಡಿತಾರ ಏನು ಮಾಮ ಯಾರು ಮಾವ ನಮ್ಮ ಹಾಲೊಟ್ಟಿ ಹುಡುಗೂರ ಗಗರಿ ಹರಿಯಾರ ಪಾದಾಲಿ ಬದುಕಿಗರ ಎತ್ತೈತೆ ನಿಲಗದರ ಕೀಲೆ ಹಿಡಗೋರ ಕಿಲ್ಲಿ ಕಡರ ಹತ್ತದಾರ ಕೀಲೆ ಹಿಡಗೋರ ಕಿಲ್ಲಿ ಕಡರ ಹತ್ತದಾರ ಹಂಗಲ್ಲದವು ಹಿಂಗದು ಬುಡ್ಕಾಸಿ ಒಬ್ಬರು ಹೊರ ಬರ್ತಾರ ನೋಡಲ್ಲಿ ಆ ಏನೂ ಇಲ್ಲ ಬರ್ತೀನಿ ಬಾ ಓಕೆ ಬಾಯ್. ಬಾ ನಮ್ಮಪ್ಪ ದಳಪತಿ ಹಿತ್ತಾಗ ಬರಕತ್ತೇನ, ನಾನು ಗುರುತು ಹಿಡಿತಾನೆಲ್ಲ ನೋಡ್ತೀನಿ, ಅಲ್ಲಿ ತನಕ ಇಲ್ಲೇ ಸ್ವಲ್ಪ ಸೈಡ್ನೇ ನಿಲ್ತೀನಿ. ನೋಡ್ರಿ ನಾಯಿ ಗುಟ್ಟಿದ್ವ ಹಾ ಬಾ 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 ಆಲ್ವಾರ್ತ್ಯಾಗ ಏನ್ ಸೆಕಿರಿ ಅವನ ಸೆಕಿ ಛೇ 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 ಇಂಥ ಸೆಕಿನ ನಾ ಚಡ್ಡಿ ಹಾಕಿಂದೆ ಇನ್ನಲ್ಲ ನನಗೆ ಗೊತ್ತಿಲ್ಲ ನೋಡ್ರಿ ಅವನವನ ಹಚ್ಚ ಹಚ್ಚ ಹಾ ಇರ್ಲಿ ಇರ್ಲಿ ಹಾ ಮಾ ಜನಗಳೇ ನಮ್ಮೂರಿನ ಆ ಗರ್ಭ ಶ್ರೀಮಂತ ನಿಮ್ಮೆಲ್ಲರ ನೆಚ್ಚಿನ MLA ಬಡವರ ಬಂಧು ಶ್ರೀ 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 ಮಾನ್ಯ ದಳಪತಿ ಅವರು ಆಗಮಿಸುತ್ತಿದ್ದಾರೆ. ನಮ್ಮೂರಿನ ಆ ಗರ್ಭ ಶ್ರೀಮಂತ ದಳಪತಿ ಅವರಿಗೆ, ನಮ್ಮೂರಿನ ಆ ಗರ್ಭ ಶ್ರೀಮಂತ ದಳಪತಿ ಅವರಿಗೆ, ನಮ್ಮೂರಿನ ಆ ಗರ್ಭ ಶ್ರೀಮಂತ ದಳಪತಿ ಅವರಿಗೆ, ನಮ್ಮೂರಿನ ಆ ಗರ್ಭ ಶ್ರೀಮಂತರಿಗೆ ದಳಪತಿ ಅವರಿಗೆ, ನಮ್ಮೂರಿನ ಆಗರ್ಭ ಶ್ರೀ ನಮ್ಮೂರಿನ ಆಗರ್ಭ ಶ್ರೀಮಂತ ದಳಪತಿ ಅವರಿಗೆ, MLA ದಳಪತಿ ಅವರಿಗೆ, ನಮ್ಮೂರಿನ ಆ ಗರ್ಭ ಶ್ರೀಮಂತ ದಳಪತಿ ಅವರಿಗೆ, ನಮ್ಮೂರಿನ ಆಗರ್ಭ ಶ್ರೀಮಂತ ದಳಪತಿ ಅವರಿಗೆ, ಎದ್ದು ತಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ ಇವನಿದ್ದ ಕಡೆಯಲ್ಲೆಲ್ಲ ನಮ್ಮೂರಿನ MLA ದಳಪತಿ ಅವರಿಗೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹಗರ್ಜನೆ. ನಡಿಲೆ ನಡಿಲೆ ಹಾಕ್ರಿ ಅವನು ಊಹಿಸರ ಲೇ ಮುಕಂದ ಆ ನಮ್ಮ ದನಿಯವರು ಬಂದಾಯ್ತ. ಆ. ಇನ್ನು ಇವರ ಪರಿಚಯವನ್ನು ಈ ಮಾಧ್ಯಮಕ್ಕೆ ಹೇಳಿಕೊಡು. ಮಹಾಜನಗಳೇ, ನಿಮ್ಮ ಮುಂದೆ ನಿಂತಿರುವ ಇವರು ಯಾರಂತ ನಿಮಗೆ ಗೊತ್ತಿರಬಹುದು. ಸಿಂಹ, ಜೈ ಸಿಂಹ. ಲೇ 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 ಮಗನ, ನಾನು ಯಾರೆಂಬುದು ಈ ಜನಕ್ಕೆ ಈಗಾಗಲೇ ಗೊತ್ತಾಗೈತಿ. ಮುಖ್ಯವಾಗಿ
ನಾನು ಮಾಡಿರೋ ನನ್ನ ಘನ ಕಾರ್ಯದ ಬಗ್ಗೆ ಸರಿಯಾಗಿ ತಿಳಿಸಿ ಹೇಳಲೇ ಮಗನ. ಆಯ್ತ್ರಿ ದಣ್ಯರ, ಹಂಗಂತೀನಿ. ಜನಗಳೇ, ನಮ್ಮ ದಳಪತಿಯವರು ನಮ್ಮೂರಿನ ಆಗರ್ಭ ಶ್ರೀಮಂತ ದಳಪತಿಯವರು ಇನ್ನು ಕೆಲವೇ ದಿವಸದಲ್ಲಿ ಭಿಕ್ಷಾಧಿಪತಿ ಆಗುವರಿದ್ದಾರೆ. ಏಲೇ ದರಿದ್ರ ನನ್ನ ಮಗನ, ನಿಮ್ಮ ಅಪ್ಪನ ತಂದು ಹಿತ್ಲು ಮನೆ ಗಿಡ ಅಲ್ಲಲೇ ಮಗನ. ಏನ್ ಹೇಳಕತ್ತಿಲ್ಲ ನೀನ್ ನನ್ನ ಬಗ್ಗೆ? ಅಯ್ಯ ಸಿಟ್ಟಾಗ್ಬೇಡ್ರಿ ಧನ್ಯರ, ಬಾಯ್ ತಪ್ಪಿ ಬಂತ. ಜನಗಳೇ, ನಮ್ಮ ದಳಪತಿ ಅವರು ಇನ್ನು ಕೋಟ್ಯಾಧಿಪತಿ ಆಗೋರು ಇದ್ದಾರೆ. ಹಿಂಗೆ ಹೇಳಲೆ ನಿಮ್ಮ ಅಪ್ಪನ ತಂದು ಹಿತ್ಲು ಮನೆ ಗಿಡ. ಏ ಮುಕುಂದ, ಹೇಳ್ರಿ ದಣಿ. ನನ್ನ ಬಗ್ಗೆ ಮುಂದೆ ಹೇಳಲೆ ಮುಂದ. ಆಯ್ತ್ರಿ ದಣಿ. ಜನಗಳೇ, ನಮ್ಮ ದಳಪತಿಯವರು ನಮ್ಮೂರಿಗೆ MLA ಆಗಿ ಬಂದಿದ್ದು ನಮಗೆ ತುಂಬಲಾರದ ನಷ್ಟ ಐತ್ರಿ ಅಪ್ಪ, ನಷ್ಟ ಐತೆ. ಲೇ ಬೇಬರ್ಸಿ ನನ್ನ ಮಗನ, ನಿಮ್ಮ ಅಪ್ಪನ ತಂದು ಹೇತ್ಲು ಮನೆ ಗಿಡ ಅಲ್ಲಲೇ ಮಗನ. ನನ್ನ ಮರ್ಯಾದೆ ತೆಗಿಯಕಂತ ಹುಟ್ಟಿಯಲ್ಲೇ ಬೇಕು ನನ್ನ ಮಗನ. ಅಯ್ಯ ಧನ್ಯರ, ಸೀಟ್ ತಿಳ್ಕೊಬೇಡ್ರಿ. ನೀವು ನಮ್ಮೂರಿಗೆ MLA ಆಗಿ ಬಂದಿರಲ್ಲ, ಇರೋದ್ ಪಾಟೆ ಅವ್ರಿಗೆ ನಷ್ಟ ಆಯ್ತಂತಂದು ಹೇಳಕ್ ಬಂದೇನ್ರಿ. ಓಹೋ ಹಂಗನ, ಮತ್ತೆ ಹಿಂಗೆ ಹೇಳ್ಬೇಕಲ್ಲೇ ನನ್ನ ಮಗನ. ಮುರಾರಿ ಹೇಳ್ರಿ ಧನ್ಯರ, ಇವತ್ತಿನಿಂದ ನಿನ್ನ ಸಂಬಳದಾಗ 25 ಎಷ್ಟು ಮಾಡೀನಿ, ಎಂಜಾಯ್ ಮಾಡ್ಬಿಡು ಮಗನ. 25 ರೂಪಾಯಿ ಅವನವನ ದೇವ್ರು ನಿಮಗೆ ಒಳ್ಳೇದ್ ಮಾಡಿ ಅಂತೂ ಈ ತಿಂಗಳ ನನಗೆ ಒಂದು 25 ರೂಪಾಯಿ ಸಿಕ್ಕಂಗಾಯ್ತಾ. ಸೆಂಪಿಗೆ ಹೋಗಿ ಅವನವನ ಮಜಾ ಮಾಡಿಬಿಡ್ತೀನಿ, ಮಜಾ. ಲೇ ತಮ್ಮ ಮುರಾರಿ, ಹೋರಿ ಅದು 25 ರೂಪಾಯಿ ಅಲ್ಲೋ ತಮ್ಮ, ಬರೀ 25 ಪೈಸೆ ಅಷ್ಟ. ಎಷ್ಟು ಮಾಡೀನಿ? ಹೊತ್ತು ನಿಮ್ಮ ಇದ್ದಂತ ಸಿರಂತಿಗೆ ಎಲ್ಲ ಹಾಳಾಗಿ ಹೋಗ್ಬೇಕು ನೋಡ್ರಿ. ನಮ್ಮ ದಳಪತಿಯವರು MLA ಆಗಿ ಬಂದ ಮೇಲೆ ಎಷ್ಟೋ ಯೋಜನೆಗಳನ್ನು ಜಾರಿಗೆ ತರಬೇಕೆಂದು ಮಾಡಿದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಇವ್ರು ಯೋಜನೆ ಜಾರಿ ತರುವ ಮೊದಲು ಇವು ಎಲ್ಲ ಜಾರಿ ಹೋಗಕ್ಕೊಂತಾವ. ಬರೇ ನಿಂತ್ಕಂದ ಒದ್ರಾಡೋದಷ್ಟ ರೀ ಇವ್ರು ಬಾಳಿವೆ. ಮಾಡೋ ಕೆಲಸ ಯಾವ್ಯಾವತ್ತು ಇಲ್ಲ ನೋಡ್ರಿ. ಲೇ ಮುಚ್ಚ್ರಲೇ ಬಾಯನ. ಅಪ್ಪೋ ಸಾಕಾಗತ್ಲೇ ಅಪ್ಪ. ಲೇ ಮುಕುಂದ, ಹೇಳ್ರಿ ದಣಿ. ಏನ್ ಮಾತಾಡ ಕೂತಿರ್ಲೇ ಅಪ್ಪ ರೀ? ಯಾಕ್ರಿ ದಣಿ? ಸಾಕಾಗೋತ್ಲೆ. ಅಲ್ಲಲೇ ನೀವೊಂದು ಕೆಲಸ ಮಾಡಿ, ನೀವು ಇಬ್ಬರು ನನ್ನ ಬಗ್ಗೆ ಏನು ಹೇಳೋದ ಬೇಡ. ಒಂದು ಕೆಲಸ ಮಾಡಿ, ಲೇ ಮುಕುಂದ ನೀನು ಅಂತ ತೆಗಿ, ಲೇ ಮುರಾರಿ ನೀನು ಅಂತಕ, ಇಬ್ಬರು ಎದ್ರ ಬದ್ರ ನಿಂತ ಟಪ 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 ಹೊಡೆದು ಬಿಡ್ಲೇ ಅಪ್ಪ. ಯಾಕ್ರಿ ಅಪ್ಪ ದಣಿ ಇಂಥ ದೊಡ್ಡ ಮಾತು ಮಾತಾಡಕತ್ತೀರಿ? ನಮ್ಲದ ಏನಾರ ತಪ್ಪಾಯ್ತೇನ್ರಿ ಅಪ್ಪ? ಮತ್ತೇನ್ಲೇ ಅಪ್ಪ? ಅಲ್ಲಲೇ ನಾನು ಮರ್ಯಾದೆ ಜಾಸ್ತಿ ಮಾಡ್ರಿ ಅಂತೇಳಿ ಜನ ಮುಂದೆ ಕರ್ಕೊಂಬಂದ್ರ ನೀವಿಬ್ಬರು ಈ ಜನ ಮುಂದೆ ನಾನು ಮರ್ಯಾದೆ ತೆಗಿಯಕಂತೀರಲೇ ಬೇಕು ನನ್ನ ಮಕ್ಕಳ. ಹಾಳಾಗೋಗ್ಲಿ ನೋಡ, ನನ್ನ ಮಗ ಅವ ಬೆಂಗಳೂರಿಗೆ ಶಾಲೆ ಕಲಿಯಕ್ಕೆ ಹೋಯ್ದ್ನಲ್ಲ, ಅವ ಬೆಂಗಳೂರಿನಾಗಿರೋ ಎಲ್ಲಾ ಶಾಲಿನ ಕಲ್ತ ಇವತ್ತು ಮತ್ತೆ ವಾಪಸ್ ಆಲ್ವರ್ತಿಗೆ ಬರಕತ್ತೇನ. ಅವನ್ ಕರ್ಕೊಂಬರಕ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ನಾಡ್ರ ನಿಮ್ಮ ಅಪ್ಪನ ತಂದ ಹೇತ್ಲು ಮನೆ ಗಿಡ. ಅಲ್ರಿ ಧನ್ಯರ, ಬರೇ ಹಿತ್ತಲ್ ಮನ್ಯಾಗ ಅಂತೀರಲ್ಲ, ಹಿತ್ತಲ್ ಮನ್ಯಾಗ ಅಷ್ಟ ಮಜಾ ಮಾಡಿರಿ ಏನ? ಏ ತಮ್ಮ ಮುರಾರಿ, ಎತ್ಲೋ ಮನ್ಯಾಗ ಅಷ್ಟ ಅಲ್ಲಲ್ಲ ಅದು. ಕೇಳಿ ಇಲ್ಲಿ ಹೇಳ್ತೀನಿ, ಹೇಳಪ್ಪ. ಎತ್ಲೋ ಮನ್ಯಾಗ, ನಡಲ್ ಮನ್ಯಾಗ, ಕತ್ಲು ಮನ್ಯಾಗ, ಬಚ್ಚಲ್ ಮನ್ಯಾಗ, ಕೌದೇರೋಣಿ ಸಂಧ್ಯಾಗ ಮಜಾ ಮಾಡಿ ಅನುಭವ ಐತ್ಲಿ ಇವ್ರಿಗೆ. ಲೇ ಮುಚ್ಚಲೇ ಬಾಯನ, ಅಪ್ಪನ ತಂದು ಹೇತ್ಲು ಮನೆ ಗಿಡ. ಲೇ ಮಗನ, ಏನೇನೇನಾರು ಮಾತಾಡಿದ್ರು ಒಂದ್ಸರಿ ಈ ಜಪಿಗಾಲ್ ಕೊಟ್ಟು ಹೊಡೆದ್ ಬಿಟ್ನಂದ್ರ ಕುಂತ ಮಂದಿ ಒಳಗೆ ಬೀಳ್ತೀರಿ ನನ್ನ ಮಕ್ಕಳ. ಹುಟ್ಟಿದರೆ ಕನ್ನಡಬೇಕು, ಹುಟ್ಟಿದರೆ ಕನ್ನಡಬೇಕು, ಬದುಕಿದು ಜಟಗವಳ್ಳಿ, ಇದು ವಿಧಿಯೋಡಿಸುವ ಬಳ್ಳಿ, ಬದುಕಿದು ಜಟಗವಳ್ಳಿ, ವಿಧಿಯಾಡಿಸುವ ಬಳ್ಳಿ. ಹುಟ್ಟಿದರೆ ಕನ್ನಡಬೇಕು, ಹುಟ್ಟಿದರೆ ಕನ್ನಡಬೇಕು. ಅಯ್ಯಯ್ಯೋ ನನ್ನ ಮಗ ಕವಿ ಯಾವ ಬಂದೆ ಮಗ? ಈಗ ತಾನೇ ಬರ್ತಾ ಇದೀನಿ ಡ್ಯಾಡ್. ಅಯ್ಯಯ್ಯೋ ನನ್ನ ಮಗನ ಭಯಾಗ ಇಂಬ್ಳಿಸ್ ಕೇಳಲೆ ಇಂಬ್ಳಿಸ ಕೇಳ್ತಿದ್ದೀರಿ ಧನ್ಯರ? ಮಗ ಹೇಳಿ ಡ್ಯಾಡ್. ಬೆಂಗಳೂರಿಗೆ ಹೋಗಿ ಎಲ್ಲಾ ಸಾಲಿ ಕಲ್ತ್ ಬಂದಿವಾಗಿಲ್ಲ? ಎಲ್ಲ ಕಲ್ತು ಬಂದಿದ್ದೀನಿ, ಆದ್ರೆ ಒಂದೇ ಒಂದು ಬಿಟ್ಟು ಬಂದಿದ್ದೀನಿ. ಶಿವನೇ ಶಂಭುಲಿಂಗ, ಅದು ಯಾವ್ದು ಒಂದ ಬಿಟ್ಟು ಬಂದಿಲ್ಲ ನನ್ನ ಮಗನ? ವಿದ್ಯೆ ಶಿಕ್ಷಣ. ಹಂಗಾರೆ ನೀನು ಕಲ್ತ್ ಬಂದಿದ್ದಾದ್ರೆ ಏನಪ್ಪ ಮಗನ? ಡ್ಯಾಡಿ
ಹಾ ಹೇಳ್ತೀನಿ ಕೇಳಿಲ್ಲ. ಹಾ ನೈಟ್ ಲೇಡೀಸ್ ಕಾಲೇಜ್ಗೆ ಹೋಗಿ ಹಾ. ಅವನವನು ಚಂದನ ಹುಡುಗಿಯರಿಗೆ ಬರೀ ಲೈನ್ ಹೊಡೆದ ಕಲ್ತು ಬಂದೀನಿ ನೋಡ. ಯಪ್ಪ ಯಾಕ್ರಪ್ಪ ನೀವ್ಯಾಕೆ ಬಾಯಿ ಮುಚ್ಕೊಂಡ್ರಿ? ಚಿಕ್ಕನರ ಹಾ. ನೀವು ಲೈನ್ ನೋಡಿ ಎಜುಕೇಶನ್ ಕಲ್ತ್ ಬಂದಿರಲ್ಲ ಅದಕ್ಕ ಬಾಯಿ ಮುಚ್ಚಿವ್ರಿ ನಾವು. ಜೇಗ್ದಣ್ಯಾರ ನಾವ್ ಯಾಕೆ ಬಾಯಿ ಮುಚ್ಚಿದ್ರು ಅಂದ್ರೆ ನಮಗೆ ಎತ್ತು ಬಾರ್ದ್ರೋಗ ಹತ್ತಿತ್ತಂತ ಅದಕ್ಕೆ ಬಾಯಿ ಮುಚ್ಚಿವ್ರಿ. ಲೇ ತಮ್ಮ, ನೀನು ಎಲ್ಲಿ ಬೇಕಲ್ಲೇ ಮುದ್ಕೊಂಡು ಎಮ್ಮಿಗಟ್ಟಿಗೆ ಚೂಜಿ ಮಾಡಕ್ಕೆ ಹೋಗಿದ್ದೆ, ಈ ತಗೋರ್ ತಾಂಡದಾಗ ಚೂಜಿ ಮಾಡಕ್ಕೆ ಹೋಗಿದ್ದೆ. ನಿನಗೆ 10 ಬಾರ್ ಹೋಗಿ ಹತ್ಬೋದು, ಬಟ್ ಅಂಥದ್ದೇ ನಾವು ಕಲ್ಕೊಂಡ್ ಬಂದಿಲ್ಲಪ್ಪ. ಯಪ್ಪ ಅಲ್ಲಪ್ಪ ಮಗನ, ಹೇಳಿ ಡ್ಯಾಡಿ. ಅಂಥದ್ದು ಕಲ್ಕೊಂಬಂದಿಲ್ಲ ಇಂಥದ್ದು ಕಲ್ಕೊಂಬಂದಿಲ್ಲ ಅಂತಿದಿ, ಮತ್ತೇನು ಕಲ್ಕೊಂಬಂದ್ಯಪ್ಪ ಮಗನ? ಡ್ಯಾಡಿ ಹಾ ಹೇಳ್ತೀನಿ ಕೇಳಿಲ್ಲ. ಹಾ ಅವನವನು ಒಂದು ಚಂದನ ಹುಡುಗಿಯರ್ಗೆ ವಶೀಕರಣ ಮಾಡ್ಕೊಳ್ಳೋದು ಹೆಂಗಂತೇಳಿ ಕಲ್ಕೊಂಬಂದಿನಿ. ಯಪ್ಪ ಚಿಕ್ಕನರ ಅದನ್ನ ಕಲಿಯಾಕ ನೀವು ಬೆಂಗಳೂರು ಮಠ ಯಾಕೆ ಹೋಗ್ಬೇಕಾಯ್ತ? ಅದು ನಾನಾ ನಿಮಗೆ ಹೇಳ್ಕೊಡಿದ್ನಲ್ಲ. ಹೇಳಪ್ಪ ನೋಡೋಣ. ಏನಿಲ್ರಿ, ಜೋಬ್ನ್ಯಾಗ ಒಂದು 5-6 ನೋಟ್ ಇಟ್ಕೊಂಡು ಸೀದಾ ಕೊಪ್ಪಳಕ್ಕೆ ಹೋಗ್ರಿ. ಅವ್ನವ್ನು ಚಂದ ಬಟ್ಟೆ ಇರ್ತಾವ, ಬಟ್ಟೆ ಹಾಕ್ಯಂದ ಹಂಗ ಟಿಕೆಟ್ ತಂದ ಹೊರಗಡೆ ಬರ್ರಿ, ತಾನ ಹುಡುಗಿ ವಾಪಸ್ ಬರ್ತಾವ ನೋಡ್ರಿ. ಜೇಗ್ದಣ್ಯಾರ ಇವ್ರಿಗೆ ಹಂಗ ಕೊಟ್ಟ ಅಭ್ಯಾಸ ಆಯ್ತು ನೋಡ್ರಿ. ಯಾರಿಗೆ? ಹುಡುಗಿಯರಿಗೆಲ್ಲ? ಜೇಗ್ದಣ್ಯಾರ ಹುಡುಗಿಯರಿಗೆಲ್ಲ ಗಂಡ ಬಿಟ್ಟವ್ರಿಗೆ ಎಲೆಡಿಕೆ ಕೊಟ್ಟು ವಶೀಕರಣ ಮಾಡ್ಕೊಂಡ ಕೆಟ್ಟ ಚೇಜ ಐತ್ರಿ ಮಂಗ್ಯಾನ ಮಗ. ಲೇ ಮುಚ್ಚಿರ್ಲೇ ಬಾಯಿನ. ಲೇ ಮಗ ಕವಿರಾಜ, ಹೇಳಿ ಡ್ಯಾಡ್. ಇವರಿಬ್ರು ಅರ್ಧಂಬರ್ಧ ನನ್ನ ಮಕ್ಕಳು. ಇವ್ರ ಮಾತು ಕೇಳಿ ನೀನು ಹಾಳಾಗ್ಬೇಡ. ಓಕೆ ಡ್ಯಾಡ್. ನೀನು ಬೆಂಗಳೂರಿಗೆ ಹೋಗಿ ಏನು ಕಲ್ಕೊಂಬಂದಿದ್ದೆ ಅದಷ್ಟೇ ಹೇಳ್ಬೇಡ ಸಾಕ. ಡ್ಯಾಡಿ ನಂಬರ್ 2 ಹೇಳ್ತೀನಿ ಕೇಳಿಲ್ಲ. ಹಣ ಹಚ್ಚಿ ಇಸ್ಪೆಟ್ಟು ಹೆಂಗೆ ಆಡೋದು ಅಂತೇಳಿ ಕಲ್ಕೊಂಬಂದಿ ನೋಡ. ಅಯ್ಯೋ ಚಿಕ್ಕದಣ್ಣಾರ, ಅದನ್ನ ಕಲಿಯಾಕ ಇಲ್ಲಿದ್ದ ಅಲ್ಲಿ ತನಕ ಹೋಗ್ಬೇಕಾಯ್ತಾನ. ನಾನು ಸಂಗಡ ಮಾಡಿದ್ನಂದ್ರೆ ನಾನಾ ನಿಮಗೆ ಕಲಿಸ್ಕೊಡ್ತಿದ್ನಲ್ವೇ. ಅಯ್ಯೋ ಚಿಕ್ಕನರ, ಈ ನನ್ನ ಮಗ ಇಸ್ಪೆಟ್ಟಿನ ಆಟ ಸಲುವಾಗಿ ಮನ್ಯಂದ ಅಂಚು ಸತ್ಯ ಮಾರಿ ಇಸ್ಪೆಟ್ ಆಡನ್ರಿ ವಾ. ಡ್ಯಾಡಿ ಇವಕ್ಕೇನು ವರ್ಷ ಬಂದ್ಬಿಟ್ಟು ಏನು ಸುಡುಗಾಡ ಹಂಸ ಮಾರ್ಕೊಂಡ್ ತಿಂದಿನಂತ, ಒಂದು ಇಸ್ಪೆಟ್ಟಿನ ಚಟಕ್ಕೆ ಏನೇನೋ ಮಾರ್ಕೊಂಡ್ ತಿಂದಿನಂತ. ಡ್ಯಾಡಿ ನಂಬರ್ 3 ಹೇಳ್ತೀನಿ ಕೇಳಿಲ್ಲ. ಹಾ ಹೇಳ. ಕುಡಿಯೋದ ಯಾವ್ಯಾವ ಟೈಮಿಗೆ ಹೆಂಗೆ ಕುಡಿಬೇಕಂತ ಕಲ್ಕೊಂಬಂದಿ ನೋಡ. ಅಯ್ಯೋ ಚಿಕ್ಕನರ, ದಿವಸ ನನಗೆ ಒಂದು ಕ್ವಾರ್ಟರ್ ನೀವು ಹೇಳಿದ್ರ ಕುಡಿಯೋದು ಹೆಂಗಂತ ನಾನಾ ನಿಮಗೆ ಹೇಳ್ಕೊಡ್ತಿದ್ನಲ್ಲ. ಚಿಕ್ಕದಣ್ಣಾರ ಏ ನನ್ನ ಮಗ ಅದಾನಲ್ಲ, ಹೆಣ್ತಿ ಸೀರೆ ಮಾರಿ ಕುಡ್ದು ಎಲ್ಲಿ ಬೇಕಲ್ಲ ಅಂದ್ರೆ ಗಟ್ರ ದಂಡಿ ಮೇಲೆ ಬೀಳಿಸ್ತದವ. ನೀವು ಏನ್ರ ಅವನ ಜೊತೆ ಸೇರಿದ್ರ ನಿಮಗೆ 90 ಗಟ್ರ ಪೇಕ್ಸ. ಲೇ ಮುಚ್ಚಿರ್ಲೇ ಬಾಯಿನ. ನಿಮ್ಮ ಅಪ್ಪನ ತಂದು ಹಿತ್ಲು ಮನೆ ಗಿಡ ಮಗ. ಹೇಳಿ ಡ್ಯಾಡ್. ನೀನು ಬೆಂಗಳೂರಿಗೆ ಹೋಗಿ ಏನು ಕಲ್ಕೊಂಬಂದೀವಿ ಅದಷ್ಟೇ ಹೇಳಿ ಮರೆಯ. ಮುಖ್ಯವಾಗಿ ನೀನು ಎಷ್ಟು ಇಂಗ್ಲೀಷ್ ಕಲ್ಕೊಂಬಂದಿ ಅನ್ನೋದನ್ನು ಮಾತ್ರ ಹೇಳ. ಒಂದು ಬುಟ್ಟಿ ತುಂಬ ಡ್ಯಾಡಿ. ಅಯ್ಯೋ ನನ್ನ ಮಗ ಒಂದು ಬುಟ್ಟಿ ತುಂಬ ಇಂಗ್ಲೀಷ್ ಕಲ್ಕೊಂಬಂದಂತೆ ಕೇಳಿದ್ರಲ್ಲೇ ನನ್ನ ಮಗನ. ಕೇಳ್ತಿದ್ದೀರಿ ಧನ್ಯರ? ಹಾ ಮಗ ಕವಿರಾಜ, ಹೇಳಿ ಡ್ಯಾಡ್. ನೀ ಕಲ್ಕೊಂಬಂದಿರೋ ಒಂದು ಬುಟ್ಟಿ ತುಂಬ ಇಂಗ್ಲೀಷ್ನ ಒಂದ್ಸರಿ ಕನ್ನಡದಲ್ಲಿ ಹೇಳಿ ನೋಡೋಣ, ಹೆಂಗೆ ಹೇಳ್ತಿದ್ದೆ? ಡ್ಯಾಡಿ ಹಾ ನಾನು ಇಂಗ್ಲೀಷು ಭಾಳಷ್ಟು ಕಲ್ಕೊಂಬಂದಿನಿ ಕರೆ, ಹಾ ಆದರೆ ಈ ನಮ್ಮ ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲನೇ ಸ್ಥಾನವಿರುವುದರಿಂದ ನಾನು ಕಲಿತಿರುವ ಇಂಗ್ಲಿಷನ್ನು ಕನ್ನಡದಲ್ಲಿ ಅನುವಾದ ಮಾಡಿಕೊಂಡು ಬಂದಿರುವೆ. ಶಾಬಾಷ್ ನನ್ನ ಮಗನ, ಇದು ಭಾಳ ಒಳ್ಳೆ ಕೆಲಸ ಮಾಡಿದೆ ಮಗ. ಯಾಕಂದ್ರೆ ಕರ್ನಾಟಕದಲ್ಲಿ ಹುಟ್ಟಿದ ನಾವು ನಮ್ಮ ಕನ್ನಡ ಭಾಷೆನ ಮಾತ್ರ ಯಾವತ್ತೂ ಮರಿಬಾರ್ದಪ್ಪ, ಯಾವತ್ತೂ ಮರಿಬಾರ್ದ. ಇದೇ ನಾಡು ಇದೇ ಭಾಷೆ ಎಲ್ಲೆಲ್ಲೂ ನಲ್ಲದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನನ್ನ ಮುಡಿರಲಿ. ಇದೇ ನಾಡು ಇದೇ ಭಾಷೆ ಎಲ್ಲೆಲ್ಲೂ ನಲ್ಲದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನನ್ನ ಮುಡಿರಲಿ. ಇದೇ ನಾಡು ಇದೇ ಭಾಷೆ ಎಲ್ಲೆಲ್ಲೂ ನಲ್ಲದಾಗಿರಲಿ. ಲೇ ಸಾಕು ಮಾಡ್ರೋ ನಿಮ್ಮ ಹಾಡನ್ನ ಮಗ. ಹೇಳಿ ಡ್ಯಾಡ್. ನೀ ಕಲ್ಕೊಂಬಂದಿರೋ ಇಂಗ್ಲೀಷ್ನ ಕನ್ನಡದಲ್ಲಿ ಹೇಳೇ ಇಲ್ಲ, ಒಂದ್ಸರಿ ಹೇಳ್ಬಿಡು ಹೆಂಗೆ ಹೇಳ್ತ ನೋಡಿ ನನ್ನ ಮಗ. ಹೇಳು. ಆಗಲಿ ಡ್ಯಾಡಿ. ಹಾಂ ಇಂಗ್ಲೀಷಲ್ಲಿ ನಿಮಗೇನು ಗೊತ್ತಿದೆ? ನಂಗೇನು ಗೊತ್ತಿಲ್ಲಲೇ, ನನಗೆ ಗೊತ್ತಿದ್ದ ನಿನ್ನೆ ಯಾಕೆ ಬೆಂಗಳೂರಿಗೆ ಕಳಿಸ್ತಿದ್ದೆ, ಇಲ್ಲಿ ಯಾಕೆ ಕುಂದಿಸಿ ಇಲ್ಲಿ ಯಾಕೆ ಬಗ್ಗಿಸಿ ಈ ನನ್ನ ಕೋಲ್ನಿಂದ ನಿಂಗೆ ತಿವ್ದು ನಾನು ನಿನಗೆ ಇಂಗ್ಲೀಷ್ ಕಳಿಸ್ತಿದ್ನೋ ನನ್ನ ಮಗನ. ಡ್ಯಾಡಿ ಹಾಂ ನಿಮಗೇನು ಗೊತ್ತಿಲ್ಲ,
ಇಲ್ಲಿ ಕೂತ್ಕೊಳೋದು ಎಲ್ಲಾರ್ಗೂ ಊಟ ಒಚ್ಚನೋದು ಏನ್ಲಿ ಅದು ಒಚ್ಕೊಳ್ಳೋದು ಎಬ್ಬಟ್ಟ ರೇಷನ್ ಕೊಡೋದು ಅಷ್ಟ ಗೊತ್ತ. ನಮ್ಮ ಡ್ಯಾಡಿ ಪಿಯಗಳಿರ ಹೇಳ್ರಿ ಚಿಕ್ಕಣ್ಣರ. ನಿಮಗೆ ಇಂಗ್ಲೀಷಲ್ಲಿ ಏನಾದ್ರು ಗೊತ್ತಿದ್ಯಾ? ಚಿಕ್ಕಣ್ಣರ ನಮಗೇನು ಗೊತ್ತಿಲ್ರಿ. ಹೋಗ್ಲಿ ಇನ್ನೊಂದ್ಸಲ ಕೇಳ್ತೀನಿ, ಇಂಗ್ಲೀಷಲ್ಲಿ ನಿಮಗೆ ಏನಾದ್ರು ಗೊತ್ತಿದ್ಯಾ? ಚಿಕ್ಕಣ್ಣರ ನನಗೆ ಮಾತ್ರ ಗೊತ್ತೈತೆ ನೋಡ್ರಿ. ಶಾಬಾಷ್ ಕಣ್ಲ, ನಮ್ಮ ಅಪ್ಪನ ಹಣ್ಣು ತೊಳೆ ಕೈ ಅಂದ್ರೆ ಇದು ಒಂದ ನೋಡ. ನಿನಗೇನು ಗೊತ್ತೈತೆ ಅಂದ್ಮೇಲೆ ಇವ್ರಿಬ್ಬರಿಗೆ ಸ್ವಲ್ಪ ನೀನು ಹೇಳಪ್ಪ. ಏನ್ ಹೇಳಿದ್ರಿ ಚಿಕ್ಕಣ್ಣರ? ಅದ ಕಣ್ಲ, ಇಂಗ್ಲೀಷಲ್ಲಿ ನಿನ್ಗೇನೋ ಗೊತ್ತಿದೆ ಅಂದಲ್ಲ, ಇವ್ರಿಬ್ಬರಿಗೆ ಸ್ವಲ್ಪ ನೀನು ಹೇಳ. ಡ್ಯಾಡಿ ನಾ ಏನು ಬರಲಿ? ಬೆಂಗಳೂರಿಗೆ ಹೋಗಿ ಸಾಲಿ ಕಲ್ತು ಧನಿವಾಗಿ ಬಿಡತ್ಲೆ ನಿನಗ. ಸೀದಾ ಮನೆಗೆ ಹೋಗೋ, ಬಾಕ್ಲತ್ತಾಗಿ ಫ್ರಿಜ್ ಓಪನ್ ಮಾಡು, ಅದ್ರಾಗ ತಣ್ಣ ನುಟ್ಟಿನಿ ಕೊಡ್ದು ತಿಂದು ಅಲ್ಲೇ ಮಕ್ಕಂಬೇಡ, ಹೊರಗೆ ಬರ್ಬೇಡ. ನಾವು ಫ್ಲೈಟ್ ಬುಕ್ ಮಾಡಂದ್ರೆ ಬಡ್ಡಿ ಮಗ ಟ್ರೈನ್ ಟಿಕೆಟ್ ಕೊಟ್ಟು ಕಳ್ಸೇನ್ರಿ ಅವನು. ಆದ್ರೂ ಬಂದಿಲ್ಲ ಆಫೀಸ್. ಆದ್ರೂ ದನ್ಯಾರ ನಿಮ್ ಮಗ ಕಲ್ತು ಬಂದದ್ದ ಇಷ್ಟ ನೋಡ್ರಿ. ನಿನ್ನ ಮಾತು ನಿಜ ಮುರಾರಿ. ಮಗ ಶಾಲಿ ಕಲ್ತ್ ಬಲ್ಲಂತೆ ಬೆಂಗಳೂರಿಗೆ ಕಳ್ಸಿದ್ರ, ಈ ನನ್ನ ಮಗ ನಾನು ಕಳಿಸಿರೋ ಹಣದಿಂದ ಶಾಲಿ ಒಂದಾ ಕಲಿಯೋದು ಬಿಟ್ಟು ಬೇರೆ ಏನೇನೇನೇನೇನೇನೋ ಕಲ್ಕೊಂಬಂದ್ಬಿಟ್ಟಲ್ಲ ಅವ. ದಣ್ಯಾರ ನಿಮ್ಮ ಮಗ ದೊಡ್ಡವ್ರ ಮಂದಿ ಮಕ್ಳು ಬರೀ ಮಾಡೋ ಕೆಲಸನೇ ಇಂತ ನೋಡ್ರಿ. ಹೌದ್ರಿ ದನ್ಯಾರ, ಯಾಕಂದ್ರ ತಂದೆ ತಾಯಿ ಕಷ್ಟ ನನ್ನ ಮಗ ಸಾಲಿ ಓದ್ಲಿ ಅಂತಂದು ಕಳಿಸಿದ್ರ ಇವ್ರು ಇಲ್ಲಾರ್ದ ಚಟ ಮಾಡಿ ಕುಡಿಯೋ ಚಟ, ಇಸ್ಪಿಟ್ ಆಡೋ ಚಟ, ಗಾಂಜಾ ಸೇದೋ ಚಟ, ಅಲ್ಲಿಂದ ಒಂದು ಹುಡುಗಿನ ಲವ್ ಮಾಡಿ ಬರುವಾಗ ಓಡ್ಸ್ಯಂತ ಬಂದ್ಬಿಡ್ತಾರ ನೋಡ್ರಿ ದನ್ಯಾರ. ದಣ್ಯಾರ ಆದ್ರೂ ಏನೇ ಹೇಳ್ರಿ ನೀವು, ನಿಮ್ಮ ಮಗ ಬರ್ಬೇಕಾದ್ರೆ ನಿಮ್ಗೊಂದು ಸಸಿ ತರಲಿಲ್ಲ ಅದ ನಿಮ್ಮ ಪುಣ್ಯ ನೋಡ್ರಿ. ಲೇ ಮುಕುಂದ ಅದ್ ಹೆಂಗ ತಗೊಂಬರ್ತಾನಪ್ಪ? ಯಾಕಂದ್ರ ಹೂ ಮಾರ ಹುಡುಗಿ ಸಿಂಗಾರಿನ ಲವ್ ಮಾಡಕುಂತಾನ. ಮದುವೆ ಆದ್ರ ಆಕಿನ ಅಂತ ಪ್ರಾಮಿಸ್ ಮಾಡ್ಯಾನ್ಲೇವ. ಲೇ ಮುಚ್ಚಲೇ ಬಾಯ್ನ ಹವ್ಯಕಿ ನನ್ನ ಮಕ್ಕಳ. ಲೇ ನೀವಿಬ್ರು ಏನ ಹೇಳಿದ್ರು ನಾನು ಮಾತ್ರ ಆ ದರಿದ್ರ ಹೂ ಮಾರ ಸಿಂಗಾರಿನ ನನ್ನ ಸೊಸೆಯೊಂದು ಒಬ್ಬಳಿಗೆ ಸಾಧ್ಯನೇ ಇಲ್ಲ. ನಾನು ನನ್ನ ಮಗನಿಗೆ 4-6 ಶ್ರೀಮಂತರ ಕನ್ಯೆ ಹುಡುಕಿ ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಿ ನನ್ನ ಮಗನ ಮದುವೆನ ಅದ್ಧೂರಿಯಾಗಿ ನಾನು ಮದುವೆ ಮಾಡ್ತೀರ. ನಾನು MLA ದಳಪತಿನ ಅಲ್ಲ, ನಾಡ್ರು ನಿಮ್ಮ ಅಪ್ಪನ ತಂದು ಹೆಜ್ಜೆ ಮನೆ ಗಿಡ. ದೇವ ಪರಮೇಶ್ವರ, ನಾನು ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ರೇನೆಂದು ನನಗೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದೀಯಪ್ಪ, ಚಿತ್ರಹಿಂಸೆ ಕೊಡ್ತಾ ಇದೀಯ. ನನ್ನ ಪತಿ ದೇವರು ಒಳ್ಳೆ ವರವನ್ನು ಕೈ ಹಿಡಿದ ನಾನು ದುರ್ಚಟನಿಗೆ ಬಲಿಯಾಗಿ ದಿನಾಲೂ ನನ್ನ ಪತಿಯವರು ನನಗೆ ಹಿಂಸೆ ಕೊಡ್ತಾ ಇದ್ದಾರೆ. ವರದಕ್ಷಿಣೆ ಬೇಡ ಅಂತ ಹೇಳಿದವರು ಈಗ ವರದಕ್ಷಿಣೆ ಹಣಕ್ಕಾಗಿ ದಿನಾಲೂ ನನ್ನನ್ನು ಪೀಡಿಸ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ. ತಂಗಿ ಸುಖವಾಗಿ ಇರಲಿ ಅಂತ ನನ್ನಣ್ಣ ಅಲ್ಲಿ ಇಲ್ಲಿ ಸಾಲ ಸೋಲ ಮಾಡಿ ತಂದು ಕೊಟ್ಟು ನನ್ನ ಪತಿ ದೇವರಿಗೆ ಸಾಲ್ತಾ ಇಲ್ಲ, ದೇವರೇ ಸಾಲ್ತಾ ಇಲ್ಲ. ದೇವರಿಗೆ ಈ ದುಶ್ಚಟಕ್ಕೆ ಬಲಿಯಾದ ನನ್ನ ಪತಿ ದೇವರು ಮೊದಲಿನ ದಾರಿ ಬರೋ ಹಾಗೆ ಮಾಡಲೇಬೇಕು ದೇವರೇ, ಮೊದಲಿನ ದಾರಿ ಬರೋ ಹಾಗೆ ನೀನು ಮಾಡಲೇಬೇಕು. ಮತ್ಯಾವ ವಿಟನನ್ನು ಕೂಡಿಕೊಳ್ಳಲು ವಂಚ ಹಾಕಲು ನಿಂತಿರುವೆ ಸ್ವಾಮಿ. ನಡತೆಗೆಟ್ಟವಳೆ, ನಾನು ಹೇಳಿದ ಹಣ ದರಿದ್ರ ಬಿಕನಾಶಿ ಆ ನಿನ್ನಣ್ಣ ಶಶಿಧರ ತಂದಿರುವನೋ ಇಲ್ಲವೋ? 2 ದಿವಸದಲ್ಲಿ ಹಣ ತಂದು ಕೊಡುತ್ತೇನೆಂದು ಹೇಳಿ ಹೋದವನು ಎಲ್ಲಿ ಹಾಳಾಗಿ ಹೋಗಿರೋನೋ ಏನೋ? ಸ್ವಾಮಿ ಯಾಕ್ರಿ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರ? ಈಗಾಗಲೇ ನಮ್ಮ ಅಣ್ಣ ಸಾಲ ಸೋಲ ಮಾಡಿ ನಿಮಗೆ ಹಣ ತಂದು ಕೊಟ್ಟರು, ಮತ್ತೆ ಹಣ ತಂದು ಕೊಡು ಅಂತ ಕೇಳ್ತಾ ಇದ್ದೀರಲ್ಲ. ನಮ್ಮ ಅಣ್ಣ
ಎಲ್ಲಿಂದ ಹಣವನ್ನು ತಂದು ಕೊಡಬೇಕು ಆ ನನ್ನನ್ನ ಹೇಳ್ರಿ, ಎಲ್ಲಿಂದ ತಂದು ಕೊಡಬೇಕು? ಲೇ ಗಯ್ಯಾಳಿ, ಕೈ ಹಿಡಿದ ಗಂಡನಿಗೆ ಎದುರು ಉತ್ತರ ಆಡ್ತೇನೆ. ನಿನ್ನಂತ ದರಿದ್ರವಳನ್ನು ಕಟ್ಟಿಕೊಂಡು ನಾನು ಮೋಸ ಹೋದೆ. ಸ್ವಾಮಿ, ಮದುವೆ ಆಗೋ ಪೂರ್ವದಲ್ಲಿ ವರದಕ್ಷಿಣೆ ಹಣ ಬೇಡ ಅಂತ ಹೇಳಿದವರು ನೀವು. ಈಗ ವರದಕ್ಷಿಣೆ ಹಣಕ್ಕಾಗಿ ಇಷ್ಟೊಂದು ಚಿತ್ರ ವಿಷಯ ಕೊಡ್ತಾ ಇದ್ದೀರಾ. ಯಾಕ್ರಿ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನಾನು ಯಾವ ಪಾಪ ಮಾಡಿರೋದಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಾ? ಈಗ ಪ್ರತಿಯೊಂದು ಮನೆಯಲ್ಲಿರೋ ವಸ್ತುವನ್ನು ಮಾರಿ ಬಂದಿದ್ದೀರಾ. ತುತ್ತು ಕೋಳಿಗೆ ಸಹಾಯ ಮನೆಯಲ್ಲಿ ಕತೆ ಇಲ್ಲ ಜೊತೆ ಮಾಡಿಬಿಟ್ಟಿದ್ದೀರಾ. ಮತ್ತೆ ಈಗ ಈ ದುಶ್ಚಟಕ್ಕೆ ಬಲಿಯಾಗಿ ಈ ನಮ್ಮ ಸಂಸಾರವನ್ನೇ ಹಾಳು ಮಾಡ್ತಾ ಇದ್ದೀರಾ. ನಾಳೆ ಇನ್ನಷ್ಟು ಕೆಲವು ದಿನಗಳಲ್ಲಿ ಈ ಮನೆಗೆ ಪುಟ್ಟ ಕಂದ ಬರ್ತಾ ಇದೆ. ಅದಕ್ಕೆ ನೀವೇನಂತ ಉತ್ತರ ಕೊಡ್ತೀರಾ? ಪುಟ್ಟ ಅತಿಥಿ ಒಬ್ಬ ಮಗನ ಭವಿಷ್ಯವೇನ? ಲೇ ಗಯ್ಯಾಳಿ, ಎಷ್ಟೋ ಜನರಿಗೆ ಈ ನಿನ್ನ ಸೆರಗು ಆಸಿ ಈ ನಿನ್ನ ಕಾಮತೃಷವನ್ನು ತೀರಿಸಿಕೊಂಡು ಆದರದ ಗರ್ಭಕ್ಕೆ ನಾನು ತಂದೆ ಎಂದು ಹೇಳಿದರೆ ಈ ನಿನ್ನ ಮೈ ಚರ್ಮನ್ನು ಸುಲಿದು ಬಿಟ್ಟನು. ಉಷಾ, ಭಾವ, ಇದೇನು ನಿಮ್ಮ ವರ್ತನೆ? ತಾಯಿಯಾಗಲಿರುವ ಇವಳನ್ನು ಈ ರೀತಿಯಾಗಿ ದುರಿದರೆ ಇವಳ ಆರೋಗ್ಯದ ಗತಿ ಏನು? ಏ ಬಿಕನಾಸಿ ಶಶಿಧರ, ವ್ಯಭಿಚಾರಣಿಯಾದ ಈ ನಿನ್ನ ತಂಗಿಯನ್ನು ನನ್ನ ಸತಿಯನ್ನಾಗಿ ಮಾಡಿಕೊಂಡು ನನ್ನ ಸುಖ ಸಂತೋಷವೆಲ್ಲ ನಾನು ಹಾಳು ಮಾಡಿಕೊಂಡೆ. ಭಾವ, ಅನ್ನ ಪುರುಷರನ್ನು ಕಣ್ಣೆತ್ತಿಯೂ ಸಹ ನೋಡದ ಈ ನನ್ನ ತಂಗಿಗೆ ವ್ಯಭಿಚಾರಿಣಿ ಎಂದು ಹೇಳಿದರೆ ನಿನ್ನ ಪರಿಣಾಮ ನೆಟ್ಟಗಲಿಕ್ಕಿಲ್ಲ. ಶಶಿಧರ, ಯಾವ ಸಹೋದರನು ತನ್ನ ಸಹೋದರಿ ಕೆಟ್ಟವಳಾಗಿದ್ದರೂ ಕೆಟ್ಟವಳು ಎಂದು ಹೇಳುವುದಿಲ್ಲ. ಅವಳು ಸೂಳೆಯಾಗಿದ್ದರೂ ನನ್ನ ತಂಗಿ ಪತಿವ್ರತೆ ಎಂದು ಹೇಳಿ ಜಂಬ ಕೊಚ್ಚಿಕೊಳ್ಳುತ್ತಿರುವ ನಿನ್ನಂತ ಬಂಡ ಹಣ್ಣಂದ್ರ ನಾನದು ಎಷ್ಟು ನೋಡಿದ್ದೇನೆ. ಪತಿವ್ರತೆ ಹೆಣ್ಣಿಗೆ ನಾನು ಮದುವೆಯಾಗಿದ್ದರೆ ಈ ಸಮಾಜದಲ್ಲಿ ನನಗೆ ಗೌರವ ಉಳಿತಿತ್ತು. ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ರೂಪದಲ್ಲಿ ಸಿಗುತ್ತಿತ್ತು. ಆ ದರಿದ್ರ ಬಿಕನಾಶ ಆನಂದನ ಮಾತಿಗೆ ಮರಳಾಗಿ ನಿಮ್ಮಂತ ತಿರುಕರ ಸಂಬಂಧವನ್ನು ಕಟ್ಟಿಕೊಂಡು ನನ್ನ ಬಾಳೆಲ್ಲ ನಾನು ಹಾಳು ಮಾಡಿಕೊಂಡೆ. ಭಾವ, ಯಾಕೆ ನೀವು ಈಗೆಲ್ಲ ಮಾತನಾಡುತ್ತಿದ್ದೀರಿ? ನಿಮ್ಮ ಆತ್ಮವನ್ನೇ ಕೇಳಿ ನೋಡಿ. ಮದುವೆಯ ಮೊದಲು ವರದಕ್ಷಿಣೆ ವರೋಪಚಾರ ಯಾವುದೂ ಬೇಡವೆಂದು ಹೇಳಿದ ನೀವು ಮದುವೆ ಆದ ನಂತರ ದಿನವೂ ವರದಕ್ಷಿಣೆ ಹಣಕ್ಕಾಗಿ ಹಿಂಸಿಸುತ್ತಿರುವಿರಿ. ತಂಗಿ ಸುಖವಾಗಿರಲೆಂದು ನಾನು ಅಲ್ಲಿ ಇಲ್ಲಿ ಸಾಲ ಮಾಡಿ ನೀವು ಕೇಳಿದಾಗಲೆಲ್ಲವೂ ಹಣ ತಂದು ಕೊಟ್ಟು ಕೊಟ್ಟು ಸಾಲಗಾರನಾಗಿರುವೆ. ದುಶ್ಚಟಗಳಿಗೆ ಬಲಿಯಾಗಿ ನಿಮ್ಮ ಬದುಕನ್ನೇ ಹಾಳು ಮಾಡಿಕೊಳ್ಳುತ್ತೀರ. ಏ ಶಶಿಧರ, ಈ ನಿನ್ನ ಉಪನ್ಯಾಸ ಮಠದಲ್ಲಿ ಹೋಗಿ ಹೇಳೋ, ಯಾರಾದರೂ ಕೇಳ್ಯಾರೋ ನೋಡೋ.
ನಿನ್ನ ಹತ್ತಿರ ಮಾತನಾಡಲು ನನಗೆ ಸಮಯವಿಲ್ಲ. ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ, ಅದನ್ನು ಲಕ್ಷ್ಯದಲ್ಲಿಟ್ಟುಕೊಂಡು ಕೇಳು. ನಿನಗೆ ಇನ್ನೂ ನಿನ್ನ ತಂಗಿ ಸುಖವಾಗಿ ಬಾಳಬೇಕೆಂಬ ಅಭಿಲಾಷೆ ನಿನಗಿದ್ದರೆ 2 ದಿವಸದಲ್ಲಿ 10,000 ರೂಪಾಯಿ ತಂದು ಕೊಡು. ತಂದು ಕೊಡುವ ಯೋಗ್ಯತೆ ನಿನಗಿಲ್ಲದಿದ್ದರೆ ಈಗಲೇ ನಿನ್ನ ಮನೆಗೆ ಕರೆದುಕೊಂಡು ಹೊರಟು ಹೋಗು. ಭಾವ, ಇನ್ನು ನಿಮಗೆ ಹಣ ತಂದು ಕೊಡುವುದು ನನ್ನಿಂದ ಸಾಧ್ಯವಿಲ್ಲ. ನನ್ನ ತಂಗಿಯೂ ನನಗೆ ಭಾರವಾಗಿಲ್ಲ. ಅವಳನ್ನು ನನ್ನ ಊರ ಬಂಧು ಅಂತ ತಿಳಿದು ಸಾಕುತ್ತೇನೆ. ಸಹೋದರಿ ನಿರ್ಮಲಾ, ಇಂತಹ ಪಾಪಿಷ್ಟತನ ಲೋಭಿಯ ಮನೆಯಲ್ಲಿದ್ದು ನರಕ ಯಾತನೆ ಅನುಭವಿಸುವುದು ಬೇಡವಮ್ಮ. ಸಂಶಯದಿಂದ ಅಂಧನಾಗಿದ್ದವನ ಕೂಡ ಬಾಳೆ ಮಾಡಿ ಕಣ್ಣೀರು ಸುರಿಸುವುದಕ್ಕಿಂತ ತವರು ಮನೆಯಲ್ಲಿ ಗಂಜಿ ಕುಡಿದಾದರೂ ನೆಮ್ಮದಿಯಿಂದ ಬದುಕಬಹುದು. ಬಾರಮ್ಮ, ಮನೆಗೆ ಹೋಗೋಣ. ಅಲ್ಲ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತು ಅಂತ ನೀನು ಎಂದು ನನ್ನ ಮದುವೆ ಮಾಡಿ ಈ ಗಂಡನ ಮನೆಗೆ ನೀನು ಕಳಿಸಿದ್ಯೋ ಅಂದೇ ನೀನು ಋಣಮುಕ್ತನಾದಿಯಲ್ಲ, ಋಣಮುಕ್ತನಾದೆ. ಆದರೆ ನಾನು ತಾಳಿ ಕಡಿಸ್ಕೊಂಡು ಎಂದು ನನ್ನ ಗಂಡನ ಮನೆ ವಸ್ತುವಿನ ನೋಡಲು ದಾಟಿದೆನು. ಅಂದೇ ನನ್ನ ತವರು ಮನೆ ಸಂಬಂಧ ನಾನು ಕಳೆದುಕೊಂಡು ಬಿಟ್ಟಿದ್ದೇನೆ. ನನ್ನ ಗಂಡ ಹೊಡೆಯಲಿ ಬಡಿಯಲಿ, ಚಿತ್ರಹಿಂಸ ಕೊಟ್ಟು ಜೀವ ತೆಗಿಲಿ, ಆದರೆ ನಾನು ಮಾತ್ರ ಆ ತವರ ಮನೆಗೆ ನಾನು ಬರಲಾರೆ ಅಣ್ಣ. ತಂಗಿ, ತವರು ಮನೆಗೆ ಬರಲಾರೆ ಎಂದು ಹೇಳಿ ಈ ನಿನ್ನ ಅಣ್ಣನ ಮನಸ್ಸನ್ನು ನೋಯಿಸಬೇಡಮ್ಮ. ಹೆಣ್ಣು ಮಕ್ಕಳಿಗೆ ತವರು ಮನೆ ಎಂದರೆ ಸ್ವರ್ಗ ಸಮಾನವಂತೆ. ಕೈ ಹಿಡಿದ ಗಂಡ ಅದೆಷ್ಟೋ ಚಿತ್ರಹಿಂಸೆ ಕೊಟ್ಟರು ಗಂಡನ ಮನೆಯನ್ನು ಬಿಟ್ಟು ತವರು ಮನೆಗೆ ಬರಲಾರೆ ಎಂದು ಹೇಳುವ ಈ ನಿನ್ನ ಉದಾತ್ತ ಗುಣಕ್ಕೆ ಮನಸೋತೆ ನೋಡಮ್ಮ. ಸ್ವಚ್ಛಲ ಬಸುರಿಯಾದ ನಿನ್ನನ್ನು ತವರು ಮನೆಗೆ ಕರೆದುಕೊಂಡು ಹೋಗಿ ನಿನ್ನ ಸೀಮಂತ ಪೂಜೆ ಮಾಡಬೇಕಾಗಿದ್ದು ತವರು ಮನೆಯ ಕರ್ತವ್ಯ. ಅದಕ್ಕಾದರೂ 4 ದಿವಸ ಉಳಿದು ಹೋಗುವಂತೆ. ಸೀಮಂತ ಪೂಜೆ ಅಣ್ಣ, ನನ್ನ ಹೆತ್ತ ತಂದೆ ತಾಯಿದ್ದರೆ ಆ ಸೀಮಂತ ಪೂಜೆನ ಎಷ್ಟೊಂದು ಸಡಗರ ಸಂಭ್ರಮದಿಂದ ಸಂತೋಷದಿಂದ ಮಾಡ್ತಾ ಇದ್ರು. ಆದರೆ ನನ್ನ ಪತಿ ದೇವರು ಒಪ್ಪಿಕೊಡದೆ ನಾನು ಯಾವತ್ತು ತವರು ಮನೆಗೆ ನಾನು ಬರಲಾರೆ ಅಣ್ಣ. ನೋಡಿ ಭಾವ, ನನ್ನ ತಂಗಿ ಚೊಚ್ಚಲ ಬಸುರಿ ತವರು ಮನೆಗೆ ಕರೆದುಕೊಂಡು ಹೋಗಿ ಅವಳ ಸೀಮಂತ ಪೂಜೆ ಮಾಡಬೇಕಾಗಿದ್ದು ತವರು ಮನೆಯವರ ಕರ್ತವ್ಯ. ಅದಕ್ಕೆ ದಯವಿಟ್ಟು ನನ್ನ ತಂಗಿಯನ್ನು ಕಳಿಸಿಕೊಡು ಭಾವ, ಕಳಿಸಿಕೊಡು. ಏ ಶಶಿಧರ, ನಿನ್ನ ತಂಗಿಯನ್ನು ತವರ ಮನೆಗೆ ಕರೆದುಕೊಂಡು ಹೋಗಲು ನನ್ನದೇನು ಅಭ್ಯಂತರವಿಲ್ಲ. ಆದರೆ ಒಂದು ಕಂಡೀಷನ್. ಅದು ಯಾವ ಕಂಡೀಷನ್ ಬಾವಾ? ನಾನು ಹೇಳಿದ 10,000 ರೂಪಾಯಿ ತಂದು ಕೊಡ. ಆಮೇಲೆ ನಿನ್ನ ತಂಗಿಯನ್ನು ತವರ ಮನೆಗೆ ಕರೆದುಕೊಂಡು ಹೋಗಿ ಸೀಮಂತ ಪೂಜನಾದರೂ ಮಾಡು, ಇಲ್ಲವೇ ದರಿದ್ರ ಪೂಜನಾದರೂ ಮಾಡು. ಏಯ್, ನನಗೇನೋ ಉಪಾಯವಿಲ್ಲ. ಹೇಗೆ ಹೇಳಿದರೂ ಇವನು ದಿಗೇಬಾರದು. ಏನು ಮಾಡುವುದು? ನನ್ನ ತಂಗಿ ಇವನಲ್ಲಿ ಸುಖವಾಗಿರಬೇಕಾದರೆ ಇವನು ಹೇಳಿದ 10,000 ರೂಪಾಯಿಗಳನ್ನು ದೊರಕಿಸಲು ಪ್ರಯತ್ನಿಸಬೇಕು.
ವರದಕ್ಷಿಣೆ ಇಂದಿನ ಜ್ವಲಂತ ಸಮಸ್ಯೆಯಲ್ಲಿ ಸಿಲುಕಿ ಎಷ್ಟೋ ಬಡ ಕುಟುಂಬಗಳು ನಿರ್ಗತಿಕವಾಗಿವೆ ಅನ್ನೋ ಮಾತು ಸತ್ಯ. ಎಂದು ಈ ವರದಕ್ಷಿಣೆ ಎಂಬ ಸಮಸ್ಯೆಗೆ ಮುಕ್ತಿ ದೊರೆಯುವುದೋ ಆ ದೇವರೇ ಬಲ್ಲ. ಗೆಡ್ಡೆ ಬರ್ತಾಳ ನೋಡ ಹೈಸ್ಕೂಲ ಬೇಟ ಸಂಧ್ಯಾಗ ನಿಂತ ಮಟ ಟನ್ಗಾಟ ಗೆಡ್ಡೆ ಬರ್ತಾಳ ನೋಡ ಹೈಸ್ಕೂಲ ಬೇಟ ಸಂಧ್ಯಾಗ ನಿಂತ ಮಟ ನನಗಾಟ ಚೇ ಮಾಡಬಾರ್ದ್ರಿ ಯಪ್ಪ ಮಾಡಬಾರ್ದು. ಈ ಪೊಲೀಸ್ ನೌಕರಿ ಅಂತೂ ಯಾವ ಕಾಲಕ್ಕೂ ಮಾಡಬಾರ್ದ್ರಿ. ಸತ್ರು ಕಾಯ್ಬೇಕು, ಜೀವಂತ ಇದ್ರೂ ಕಾಯ್ಬೇಕು. ಇಷ್ಟೆಲ್ಲ ನಿಯತ್ನಿಂದ ಕೆಲಸ ಮಾಡಿದ್ರ ನಾಳೆ ನಮ್ಮ ಜೇಬಿಗೆ ಬರೋದು ನಯ್ಯ ಪೈಸೆ ಮಾತ್ರ ರೀ. ಹಿಂಗಂತ ನಮ್ಮಂತ ಗತಿ ಹೆಂಗ್ರಿ ಅಂತೀನಿ. ನೀಯಾರ ಯಾವ ಊರ ನೀಯಾರ ಯಾವ ನಿನ್ನ ಊರ ಗುಡ್ಡ ಸಗಿಲೇಲ ಹುಡುಗಿನಗ ನಮ್ಮ ಊರಗ ಇದೇ ಹಾಡಿ ಹಡಗಿ ಮಂದೆಗ ನಮ್ಮ ಊರಗ ಇದೇ ಹಾಡಿ ಹಡಗಿ ಮಂದೆಗ ಅಪೋಜ ಹುಡುಗ ಪ್ರಪೋಜ ಮಾಡಿ ಲವ್ ಯು ಅಂದಾನು ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ ನಿನ್ನ ಪ್ರೀತಿಸಿ ಮದುವೆ ಆಗ್ತೀನಿ ಗೆಳತಿ ಅಂದಾನು ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ ಎಂದೆಂದ ಬಂದೇನ ನಿನಗಾಗಿ ಕಾತೇನ ಬಾರೋ ನನ್ನ ಗೆಳೆಯ ಎಂದೆಂದ ಬಂದೇನ ನಿನಗಾಗಿ ಸೋತೇನ ಬಾರೋ ನನ್ನ ಗೆಳೆಯ ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ ಬಾದಾಮಿ ಪೀಸ ನೀ ಬಾಳ ನೈಸ ನಮ್ಮ ಹಾಲ್ವರ್ತಿ ಹುಡುಗರು ಕೊಡ್ತಾರ ಕೇಸ ಚಲುವಿನ ಚಿತ್ತರ ನಾವು ಹೋಗೋದು ಎತ್ತಾರ ಬಾದಾಮಿ ಪೀಸ ನೀ ಬಾಳ ನೈಸ ಬಾದಾಮಿ ಪೀಸ ನೀ ಬಾಳ ನೈಸ ನಮ್ಮ ಹುಡುಗರು ಕೊಡ್ತಾರ ಕೇಸ ಚೆಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ. ಕೇಳಯ್ಯ ಪೊಲೀಸ್ ಮಾವ ನ್ಯಾಯಕ್ಕೆ ನೀನೇ ಜೀವ ಕೇಳಯ್ಯ ಪೊಲೀಸ್ ಮಾವ ನ್ಯಾಯಕ್ಕೆ ನೀನೇ ಜೀವ ಆದರೆ ಚಪಲಕ್ಕ ನಿತ್ಯ ಮಾಡುವೆ ಡಿಂಗಡ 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 ಗಡ ಡಿಂಗಡ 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 ಹೋಗಿಬೇಕಾ ಹೋಗಿ ಇನ್ನೊಂದು ಹೋಗಿ ಏನು ಚಂದ ಕಾಣ್ತೀರಿಯ ಮೆಚ್ಚುತ್ತೈತಿ ಹುಡುಗಿ ನಿನ್ನ ಬ್ಯೂಟಿ ಬಣ್ಣ ಏನು ಚಂದ ಕಾಣ್ತೈತಿ ಆ ಊರು ಎಣ್ಣ ಮೆಚ್ಚುತ್ತೈತಿ ಹುಡುಗಿ ನಿನ್ನ ತುಟ್ಟಿ ಬಣ್ಣ ಹಿತ್ತಲಕ್ಕ ಕರಿಬೇಡ ಮಾವ ಬಲು ನಾಚಿಕೆಯಾಗತೈತಿ ತಪ್ಪಿಕೊಂಡ ನಿಲ್ಲಬೇಡ ಮಾವ ಎದಿಗ ಬರ್ರಿ ಆಗತೈತಿ ಬರ್ರಿ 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 ನೋಡ್ರಿ ಹೆಂಗದವ್ ಅಲ್ರಿ ಎದ್ರ ಬಿಟ್ರ ನೋಡವ್ರಿ ಇವ್ ನೋಡಿ ಅವ್ರ ನಮ್ಮನಿ ಎದ್ರ್ಯಾರ ನೀ ಯಾರ ಮನಿ ಬರ್ರಿ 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 ತಾಜಾ ಹಣ್ಣು ಮೋಸಂಬಿ ಹಣ್ಣು ಮಾವಿನ ಹಣ್ಣು ಯಾರಿ ಬೇಕ್ರಿ ಹಣ್ಣು ಓ ಪೊಲೀಸ್ ಸಾಹೇಬ್ರ ನೀವಾ ಹವಲ್ದಾರ ಸಾಹೇಬ್ರ ಮತ್ತೇನು ದಾರಿ ಬಿಟ್ಟೇನು ಬಸಪ್ಪ ರೈಲು ಹಳಿ ಮ್ಯಾಗ ನಿಲ್ಸ್ಬೇಕಂತ ಮಾಡಿ ಆ ಸಿಂಗರೇ ನಾನು ಯಾಕ ದಾರಿ ಮ್ಯಾಗ ನಿಂತೀನಿ ಅನ್ನೋದು ನಿನಗೇನಾರ ಗೊತ್ತೈತನ? ಅಯ್ಯೋ ಸಾಹೇಬ್ರ ನೀವು ದಾರಿ ಮ್ಯಾಗ ನಿಂತಿದ್ದು ನೋಡಿ ತಲೆಲ್ಲ ಇಟ ಹತ್ಲಿಲ್ರಿ ಅದೆಲ್ಲ ಹೋಲ್ ಬಿಡ್ರಿ ಮತ್ತು ನಿಮ್ಮದು ಯಾಕೆ ನಿಂತಿತ್ತು ದಾರಿ ಮೇಲೆ ನೋಡ್ ಸಿಂಗರೇ ಕರೆಂಟ್ ಪಾಸ್ ಮಾಡ್ಕೊಳಕ್ ಹೋಗ್ಬೇಡ. ಯಾಕಂದ್ರೆ ನಿನ್ನ ಮೈ ಸುಟ್ಟಿತ್ತು. ಯಾವ್ದಾದ್ರೂ ನಿನ್ನ ಮೈಗಿನ ಜಾಗ ನೋಡಿ ಅದನ್ನು ಹೊರಗೆ ಹಾಕ್ಬಿಡಲ್ಲ. ಅದೆಲ್ಲ ಹೋಗ್ಲಿ ಮಾಮ, ಅದು ಬೇಡ. ಮೊದಲ ಮಾವಿನ ಹಣ್ಣು ಖರೀದಿ ಮಾಡ್ಬರ್ರಿ. ಹಣ್ಣದ ನೋಡ್ರಿ, ಹಣ್ಣರ ಖರೀದಿ ಮಾಡ್ರಿ. ಅಯ್ಯಯ್ಯೋ ಸಿಂಗರಿ, ನೀ ಎಷ್ಟು ದೊಡ್ಡ ಓದವ ಸಿಂಗರಿ. ಇದರ ತೂತನ್ಯಾಗ ಬಾಯಾಗ ನನ್ನ ಸೇಬು ಹಣ್ಣು ತುರುಗ್ಲಿ. ಏನ್ರಿ ಅದು
ಅದ ಸಿಂಗಾರಿ ನಿನ್ನ ಕವಿಯಾಗಿರೋ ಮಾವಿನ ಹಣ್ಣು ಇಷ್ಟೊಂದು ದೊಡ್ಡ ಮಾವಿನ ಹಣ್ಣು ತಿಂದು ನನಗ ರೂಢಿ ಇಲ್ಲ. ಸಣ್ಣ ಮಾವಿನ ಹಣ್ಣು ಭಾಳ ರಸ ಇರ್ತೈತೆ. ಅಂದ್ರ ಬರೇ ನಿನಗ ಸಣ್ಣವ ಬೇಕನ ದೊಡ್ಡ ಗಾವ್ ಆಗೋದಿಲ್ಲನ? ಹ್ಞೂ ಮತ್ತ ಸಣ್ಣ ಮಾವಿನ ಹಣ್ಣಿನಲ್ಲಿರೋ ರುಚಿ ದೊಡ್ಡ ಮಾವಿನ ಹಣ್ಣಿನಲ್ಲಿ ಇರುದಿಲ್ಲ. ದೊಡ್ಡ ಮಾವಿನ ಹಣ್ಣು ಕೈಯಾಗಿಡಕ್ಕೆ ಭಾಳ ತ್ರಾಸಕತೆ. ಸಣ್ಣ ಮಾವಿನ ಹಣ್ಣು ರಸ ಭಾಳ ಇರ್ತೈತೆ, ಕೈಯಾಗಿಡಕ್ಕೆ ಭಾಳ ಸುಲಭ. ಎತ್ಕೊಂಡು ಹೋಗ್ಬಿಡತ್ ಎತ್ತಗರ ನೀ ಇಷ್ಟು ಪರ್ಮಿಷನ್ ಕೊಟ್ಟು ನಾವು ಕಬಡ್ಡಿ ಆಡಿ ಬಿಡ್ತೀನಿ ಅಂತ ನಿಂಗೆ. ದೋಸ್ತ ಒಂದು ಕೆಲಸ ಮಾಡು, ಸಣ್ಣ ಹಣ್ಣು ತಿಂತೀಯಲ್ಲ ಬಿರ್ಸಿರ್ತಾವ, ರಸ ಇರಂಗಿಲ್ಲ. ನೀ ಹಣ್ಣಾಗಿದ್ದ ಮೆತ್ತನ ಹಣ್ಣು ತಿನ್ನು, ಭಾಳ ರಸ ಹೊಂಡತಾವ ರಾಜ. ನೀ ಇಷ್ಟು ಹೇಳ್ತಂದ ಮೇಲೆ ಒಂದೆರಡು ಮಾವಿನ ಹಣ್ಣು ಕೊಡಲ್ಲ. ತಗೋ ಹಣ್ಣ ಹಿಡ್ಕೋ. ಅಯ್ಯಯ್ಯೋ ಸಿಂಗಾರಿ, ಎಷ್ಟು ವಜಾದವ ಸಿಂಗಾರಿ ನೀನವ. ಅಯ್ಯೋ ಬಂದು ನನಗ ಹೊಡ್ಯಾಕತ್ತ ಅನ್ಸಕತ್ತ ನನಗೇನವು. ಅದ ಸಿಂಗಾರಿ ನನ್ನ ಕೈಯಾಗಿರೋ ಮಾವಿನ ಹಣ್ಣ. ಓಡ್ಬಿಡಿಯಪ್ಪ ಮಾವಿನ ಹಣ್ಣು ನೋಡಿ ನಮ್ಮನೆ ಎದ್ರಿ ನಮ್ಮ ಮುಂದೆ ಏನು ನೋಡಿ ಏನು ಎದುರ್ತಿ ಯಾರಿಗೆ ಗೊತ್ತು. ಅದೆಲ್ಲ ಹೋಗ್ಲಿ ರೀ, ನೀವು ರಿಟೈರ್ಡ್ ಆದ್ರೆ ಈ ಸದ್ಯ ಹಾಕಿ ನೋಡ. ಇನ್ನು ಭಾಳ ದಿನ ಅನ್ರಿ? ಭಾಳ ದಿನ ಅಲ್ಲ, ಈ ಸದ್ಯ ಹಾಕಿ. ನೀವು ರಿಟೈರ್ಡ್ ಆಗಿ ನಿಮ್ದಷ್ಟು ನಂಗೆ ಕೊಡ್ಬೇಕು, ದುಡ್ಡು ನನ್ನ ಹೆಸರಲ್ಲೇ ಇಡಬೇಕು. ನೋಡಿ ಸಿಂಗಾರಿ, ನಾನು ಇವತ್ತಲ್ಲ ನಾಳೆ ರಿಟೈರ್ಡ್ ಆಗ್ತೀನಿ. ರಿಟೈರ್ಡ್ ಆದ ಕೂಡಲೇ ನನಗೆ 1,25,000 ರೂಪಾಯಿ ಬರ್ತೈತೆ. ಅದ್ರಾಗ ನನ್ನ 5 ಎಕರೆ ಹೊಲದಾಗ ಮಾವಿ ತೋಪ್ನ್ಯಾಗ ವ್ಯವಸಾಯ ಮಾಡ್ಬೇಕಂತ ಮಾಡೀನಿ. ಇವನ ಹೊಲದಾಗ ಬರೀ ಕರೆಕ್ಟ್ ಬೆಳೆದು ಜೋತ್ ಬಿದ್ದು ಹಿಂಗ ನಿಂತಾವ. ಹೋಗಿ ಹೋಗಿ ಅಂತ ಹೊಲ ಹೇಳಾಕತ್ತೆ ಅಲ್ಲ, ಬರೀ ಒಂದಿಟ್ರದ ಹುಲ್ಲ ಬೆಳೆದ ತುಂಬ ಅಂತವ್ನು ಏನು ಮಾಡ್ತೀರಿ? ಸಿಂಗಾರಿ, ನೀರು ಬರ್ಲಿದ್ರಿ ಏನತ್ತ, ನನ್ನ ಹತ್ರ ಹಳೆ ವಾಟರ್ ಪಂಪ್ ಐತೆ, ಅದರಿಂದ ನೀರು ಹರಿಸ್ತೀನಿ. ರೀ ನಿಮ್ಮ ವಾಟರ್ ಪಂಪ್ ಮಾತ್ರ ಹಚ್ಚಕ್ ಹೋಗ್ಬೇಡ್ರಿ ನೀವು, ಹಳೇದು. ಯಾಕಂದ್ರೆ ನಿಮ್ಮದು ಚಲೋ ಇಲ್ಲ ಪಂಪ್, ಹಚ್ಚಕ್ ಹೋಗ್ಬೇಡ್ರಿ ನೀವು. ಸಿಂಗಾರಿ, ನನ್ನ ಹಳೆ ವಾಟರ್ ಪಂಪ್ನ್ಯಾಗ ನೀರು ಬರ್ಲಂತ ನಿನಗೆ ಹೆಂಗ್ ಗೊತ್ತಾತ? ಮೊನ್ನೆ ನಮ್ಮ ಊರ್ಯಾಗ ನೀರು ಬರ್ಲಾರಕ ನಿಮ್ಮದ ತಂದು ಇಟ್ಟಿದ್ರು ಪೈಪಲ್ಲಿ, ಆರು ನೀರ ಬಂದಿಲ್ಲ, ಬರೀ ಬುಸ್ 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 ಪಸ್ ಪಸ್ ಪಸ್. ಸಿಂಗಾರಿ, ಆ ವಾಟರ್ ಮ್ಯಾನ್ ಮಂಜಾಗ ನಾನು ಬಾಡಿಗೆ ಕೊಟ್ಟಿದ್ದು ನೋಡ. ಏನಾರ ಮಾಡ್ರಿ, ನಿಮ್ದು ಹಳೆ ಪಂಪ್ ಮಾತ್ರ ಹಚ್ಚಕ್ ಹೋಗ್ಬೇಡ್ರಿ. ಆಯ್ತು ಸಿಂಗಾರಿ, ನೀ ಇಷ್ಟೊಂದು ಹೇಳ್ತೇನೆ ಮೇಲೆ ನಿಮ್ಮ ಮತ್ತೆ ಹೊಲಕ್ಕೆ ನಾನು ಹಳೆ ವಾಟರ್ ಪಂಪ್ ಹಚ್ಚುದಿಲ್ಲ ಅಂದಂಗ ನಂದು ನಿಂದು ಇಟ್ಕೊಳ್ಳೋದು ಮದುವೆ ಯಾವಾಗ? ನೀನು ಹಣ ಯಾವತ್ತಂದು ನನಗೆ ಇಡ್ತಿ ಅವತ್ತ ಫಿಕ್ಸ. ಬಾ ಈ ಕಡೆ ಬಾ ಮಗಲ್ ಬಾ. ಬಂತ ನಮ್ಮ ಚಿಗ್ರಿ. ಬಾ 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 ಬಾ. ಬಂದೆ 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 ಬಂದೆ. ಯಾರ್ದು ಮದುವೆ ಸೋದ್ದೆ ಮಾತಾಡಕತ್ತಿಯಲ್ಲ ಸಿಂಗಾರಿ? ನೀ ಕೈ ತೆಗಿ, ಜಾಸ್ತಿ ಹೀಟ್ ಆಗತ್ ನನಗೆ. ಅದ ಏನಾದ್ರ ಅದಕ್ಕೆ ಒಂದು ತಣ್ಣೀರು ಹಚ್ಚಿ ತ್ಯಾವ ಮಡಿಕೆ ಅಲ್ಲ. ಇಲ್ಲ ಐಸ್ ಇಟ್ಬಿಡು. ಅದ ಮಾಮ ನಮ್ದು ಹವಲ್ದಾರಂದು. ಲೇ ಸಿಂಗಾರಿ, ತೆಲಿಗಿಲಿ ಕೆಟ್ಟ ತನ್ನಿಂದ. ಯಾಕ? ಯಾಕಂದ್ರೆ ನನ್ನ ಕೂಡ ಪ್ರೀತಿ ಮಾಡಿ ಹೋಗಿ ಹೋಗಿ ಮುದ್ಕೊಂಡ್ ಕೂಡ ಮದುವೆ ಹಾಕಿ ಅಂತ ಹೇಳಕ್ ಅಂತೀಯಲ್ಲ, ನಾಚಾಗಲ್ಲ ನಿನ್ ಜನ್ಮಕ್ಕ. ಲೇ ಮಗನ, ಮುದಕ ಅಂದೆ ಮುಕ್ಕಳ ಮ್ಯಾಗ ಒತ್ತು ಒಳಗೆ ಹಾಕ್ಬಿಟ್ಟ ನನ್ನ ಮಗನ ಹುಷಾರ. ರೇ ಪೊಲೀಸ್ ಸಾಹೇಬ್ರ, ಎಳ್ಕೊಂಡೋಗಿ ಒಳಗಕ್ಕ ನಿಮ್ಮ ಸೀಸನ್ ಯಾವತ್ತ ಮುಗಿದು ಹೊತ್ತ. ಸೀಸನ್ ಮುಗಿದ್ರೆ ಏನಾದ್ಲೆ, ನಂದೇನು ಇಲ್ಲ ಅಂತ ತಿಳಿದೇನ? ಏನ್ರಿ ನಿಮ್ಮದು ಇಲ್ಲ? ಅದಲ್ಲಿ ಹಂಗಮ್ಮ ಯೌವನಲೇ. ಅಯ್ಯಪ್ಪ, ನಿಮ್ಮ ನೋಡಿದ್ರೆ ಗೊತ್ತಾಗತ್ರಿ ಅಪ್ಪ, ನಿಮ್ಮ ವಯಸ್ಸು ಹಂಗಮ್ಮ ಯೌವನ ಉಕ್ಕಿ ಹರಿತೈತಂತ. ನೋಡ್ರಿ, ನೀವೀಗೇನೋ ಸರ್ಕಾರಿ ಅರ್ಬಿ ಮ್ಯಾಗದ್ರಂತೆ ಬಿಡ್ತಾ ಇದ್ದೀನಿ. ಇನ್ನೊಂದು ಸಲ ಈ ಸಿಂಗಾರಿ ಕೂಡ ಮದುವೆ ಹಾಕಿನಂತ ಗಂಟೆ ಬಿದ್ರ ನಿಮ್ಮ ಹೆದ್ದಲು ಮುರಿದು ನಿಮ್ಮ ಕೈ ಹಾಕೊಡ್ತಾನ. ನೋಡ್ತೀನಿ ಅಂತ ಮಗನ, ಮುರಿಲೆ ನಾನು ನೋಡ್ತೀನಿ ಮಗನ. ಏ ಪೊಲೀಸ, ಏನೋ ವಯಸ್ಸಾದಂತ ಸುಮ್ಮನಿದ್ರೆ ಮಗನ ಅತ್ತೆ ಹಾಕೋದು. ಹಕ್ಕ ಕಬಡ್ಡಿ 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 ಕಬಡ್ಡಿ. ತೆಕ್ಕಿ ಬಿಡ್ರಿ ಇಬ್ರು, ಏನು ಇಬ್ಬರಿಗೆ ನಿಂತು ಬಿಡ್ರಿ. ಇಬ್ಬರಿಗೆ ಜಗಳ ಹಚ್ಚಿ ನಿಂತ್ಕೊಂಡು ನೋಡೋಳು. ಏ ಕವಿರಾಜ, ನೀ ಯಾಕೆ ಒಂದ್ ಜೊತೆ ಜಗಳ ಮಾಡಕೊಂಟಿ? ನೀ ಜಗಳ ಮಾಡಕೋಬೇಡ. ಯಾಕಂದ್ರೆ ನಾ ಜನ್ಮದಾಗ ಎಲ್ಲ ಪ್ರೀತಿ ಮಾಡಿದ್ದು, ಮದ್ವೆ ಮಾಡ್ಕೊಳ್ಳೋದು ಎಲ್ಲ ಇವ್ರೆ. ತಿಳಿತೇನಲ್ಲೇ ಹಯೋಕಿ ನನ್ನ ಮಗನ. ಸಿಂಗಾರಿ, ಏನ್ ಹೇಳಕತ್ತೀನಿ ನೀನು? ನಿನ್ನ ಮಾತಿನ ಅರ್ಥನ ಆಗೋದಲ್ಲ ನನಗೆ. ಅರ್ಥ ಇಲ್ಲ ಏನಿಲ್ಲ, ನೀ ಅರ್ಥ ಮಾಡ್ಕೊಂಡು ಬೇಕಾಗಿಲ್ಲ. ನಾ ಅಂತೂ ಮದ್ವೆ ಮಾಡ್ಕೊಳ್ಳೋದು ಇವನ್ನ. ನಾನು ನಿನ್ನ ಲವ್ ಮಾಡಿಲ್ಲ, ಕಣ್ಣಿತನೂ ಇಲ್ಲ, ನೀ ಜಗ ಕಲಿ ಮಾಡಿ ಸುಮ್ಮ ಹೋಗ್ನಿ. ಬಹಳ ಅನ್ಯಾಯ ಇದು. ಏನನ್ನೇ ಅವ್ನ ರೊಕ್ಕ ರೂಪಾಯಿ ಎಲ್ಲ ನನಗೈತಿ ಗೊತ್ತರ. ಅಯ್ಯೋ ಸಿಂಗಾರಿ, ಹಿಂಗೇಳು ನನ್ನ ಬಂಗಾರಿ. ಅವರ್ ಬಿಟ್ಟಿದ್ದೇನೆ, ಬೇರೆ ಏನೋ ಹೇಳ್ತಾಳ ಅಂತೇಳಿ. ಅವರಾಗ ಏನಿರ್ತಾವ ನೋಡು ದೋಸ್ತ, ನಾ ಅಂತ ನೀನು ಲವ್ ಮಾಡಿಲ್ಲ, ನನಗೆ ಹೆಂಗಿದ್ರು ನೀವು ಹೋಗ್ರಿ, ನಾ ಎಲ್ಲ ರಮೇಶ್ ಹೇಳಿ ಬರ್ತೀನಿ, ನೀವು ಹೋಗು. ಆಯ್ತು ಸಿಂಗಾರಿ, ನಾ ಇನ್ನು ಹೋಗ್ತೀನಿ. ದಾರಿ ಮೇಲೆ ಈ ಮಂಜ ನನ್ನ ಮಗನ ಜೋಡಿ ಭಾಳ ತಿನ್ನಿಲ್ಬೇಡ, ಅವು ಹಲ್ಕಟ್ ನನ್ನ ಮಗನ ಅದ. ನಾ ಇನ್ನು ಬರ್ಲೆ ಮತ್ತೆ ತಡ ಮಾಡ್ತೀವಿ, ಹೊಡಿಯಲ್ಲ ಒಂದು ಉರುಪ್ನ್ಯಾಗ ಉರುಪ. ಎಬಸ
ಬರುವುದಿಲ್ಲ ಸತ್ತಿಗೆಲ್ಲೋದಿಲ್ಲ ಹಗಲು ಬರುವುದಿಲ್ಲ ಸತ್ತಿಗೆಲ್ಲೋದಿಲ್ಲ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಲವ್ ಮಾಡಿದ್ದೆ ಮಾಡಿದ್ದು ಏನ್ ಮಾಮ ಚುಟ್ಟು ಚುಟ್ಟು ಪ್ರೀತಿಯ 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 ಪ್ರೀತಿ ಮಾಡುವೆ ಹುಡುಗಿಲಿಲ್ಲ ಹೃದಯವೇ ಚೆಲ್ಲಲಿಲ್ಲ ಬರುವುದಿಲ್ಲ ಸತ್ತಿಗೆಲ್ಲೋದಿಲ್ಲ ಹಗಲು ಬರುವುದಿಲ್ಲ ಸತ್ತಿಗೆಲ್ಲೋದಿಲ್ಲ ಮನಸ್ಸು ಬಿಡಿಯಿದೆ ಹೋಗಿದೆ ಕೈಯಲ್ಲಿ ಹೊಳೆವಲ್ಲಿ ಹೊಲ್ಲ ಬಳಿಯ ಗಲ್ಲಗೆ ಗಲ್ಲದೆಯ ಮೇಲೆ ತಲ್ಲದೆ ತಾಳಲ್ಲಿದೆ ಗಲ್ಲಗೆ ಮೆಲ್ಲಿದೆ ಬಡುವೆ ಹುಡುಗಿಲಿಲ್ಲ ಮದುವೆಗೆ ಚೆಲ್ಲಲಿಲ್ಲ ಬರುವುದಿಲ್ಲ ಸತ್ತಿಗೆಲ್ಲೋದಿಲ್ಲ ಹಗಲು ಬರುವುದಿಲ್ಲ ಸತ್ತಿಗೆಲ್ಲೋದಿಲ್ಲ ನಿಲ್ಲು ನಿಲ್ಲಲು ಮನೆತು ಬದುಕಿನಲಾದೆ ನಿಲ್ಲು ನಿಲ್ಲನ ಹಗಲಿ ಸಾಡಿರಲಾದೆ ಒಂದು ಕೆಲ ನೊಂದರು ನಾ ತಾಳಲಾರೆ ಒಂದು ಕೆಲ ವಿರಹವನ್ನು ನಾ ಸಹಿಸಲಾರೆ ಪ್ರೀತಿ ಮಾಡುವೆ ಹುಡುಗಿಲಿಲ್ಲ ಮದುವೆಯಿವೆ ಚೆಲ್ಲಲಿಲ್ಲ ಹಳುವಲಿಲ್ಲ ಸತ್ತಿಗೆಲ್ಲದಿಲ್ಲ ಹಳುವಲಿಲ್ಲ ಸತ್ತಿಗೆಲ್ಲದಿಲ್ಲ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಏನ್ ಮಾಮ ಪ್ರೀತಿಯ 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 ಲೇ ಮಗನ ನನ್ನ ಮ್ಯಾಗ ಕೈ ಮಾಡ್ದೆಲ್ಲ ನೋಡ್ಕೊಂತಿನ್ಲಿ ಎಲ್ಲಾರ ಸಿಗು ಒದ್ದು ಒಳಗಾಗ್ಲಿಲ್ಲ ಅಂದ್ರೆ ನಾವು ಪೊಲೀಸ್ ಹನುಮಂತನೇ ಇಲ್ಲಿ ಬರ್ತೀನಿ ಎಲ್ಲಿ ಬೇಕಲ್ಲ ಲಂಚ ತಿಂದು ಮಗನ್ ಹೊಟ್ಟಿ ಬಂದು ಹೋಗೈತಿ ಇವ ನನ್ನ ಒದ್ದು ಒಳಗಾಗ್ತಾರಂತೆ ರೀ ಹೇಳ ರೀ ಹೇಳ ನೀ ಅಂದ್ರ ಜೋರ್ ಹೇಳ ಹೇಳ ಒಟ್ಟ ಎಬ್ಬಸ್ ಎಬ್ಬಸ ಉರುಪ್ ಎಬ್ಬಸ ಅಂದೆ ಹಾ ಅವ್ರು ಇದಾರಲ್ಲ ಹಾ ಆ ಮುದಿವ್ ನನ್ನ ಮಗನ ಹಾ ಅವ ಏಸ ನನ್ನ ಮಗನ ನಾ ಮದುವೆ ಹಾಕಿನ ಜೀವನದಾಗ ಹಾ ಮತ್ತೆ ನಾವನ ಮದುವೆ ಆಗೋದಿಲ್ಲ ಅವನ ಹತ್ರ 1,20,20,000 ರೂಪಾಯಿ ರೊಕ್ಕ ಬರ್ತಾ ಅದನ್ನೆಲ್ಲ ಇಸ್ಕೊಂಡು ಕೈಯಾಗ ಕೊಡ್ತೀನಿ ಆಮೇಲೆ ನೀನೇನು ಓಹೋ ಹಿಂಗೈತೆ ನೀನು ಐಡಿಯಾ ಆಯ್ತು ಸಿಂಗಾರಿ ಆ ಮುದುಕು ಸರಿ ಪಾಠ ಕಲ್ಸ ಇದ್ದ ಹುರುಪ್ನಾಗ ಹೊಡ್ಡಿ ಇನ್ನೊಂದು ಚಾನ್ಸ್ ನಿನ್ನಂತ ಬಾಹುಬಲಿ ಸಿಕ್ಕಾಗ ಬಿಡ್ತೀನಿ ಇದು ಸ್ಟೀಲ್ ಅಮ್ಮ ಅವನು ಬರೀ ಇಲ್ಲಿ ಬಡ್ಕೊಂಡ್ ತೊಡಿ ಸಣ್ಣಗೆ ಅವನು ಹಂಗೇನಿಲ್ಲ ಆಗಿದ್ದ ಮೆಟ್ಟು ಅಂತ ಇರ್ತಾವ ಬಡ್ಕೋಬಾರ್ದು ಬಾ ಹಾ ಅವಲ್ಲ ಚಾನ್ಸ್
ಯಾದ ನೀನು ರೋಜಾ ಹೂವೆ ಯಾದ ನೀನು ಮಲ್ಲಿಗೆ ಹೂವೆ ಹೇಳಿ ಹೋ ಚೆಲುವೆ ಚೆಲುವಿನ ಹೂವೆ ಸೌಗಂಧ ಹೂವಲ್ಲಿ ಗೂಡಿಗೊಂಡು ನನ್ನ ಸೌಂದರ್ಯ ಹೆಣ್ಣಲ್ಲಿ ಗೂಡಿಗೊಂಡು ನನ್ನ ಸಂಗೀತ ನನ್ನಲ್ಲಿ ಬೇರಿಗೊಂಡು ಯಾದ ನೀನು ರೋಜಾ ಹೂವೆ ಯಾದ ನೀನು ಮಲ್ಲಿಗೆ ಹೂವೆ ಹೇಳಿ ಹೋ ಚೆಲುವೆ ಚೆಲುವಿನ ಹೂವೆ ಹೂವಿನಲ್ಲಿ ಹೆಣ್ಣಿನ ಹದ ನೋಡು ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು ಹೆಣ್ಣೆ ಹೂವೆಲ್ಲ ಪ್ರೀತಿ ಮಾಡು ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು ಸಂಗೀತಕ್ಕೆ ಹೂವಿ ಹೆಣ್ಣು ನೋಡು ಹೆಣ್ಣೆ ಸಂಗೀತ ಬೆಳೆ ಹಾಡು ಸೌಂದರ್ಯ ಸಂಗೀತ ಯಾರ ನೀನು ರೋಜಾ ಹೂವೆ ಯಾರ ನೀನು ಮಲ್ಲಿಗೆ ಹೂವೆ ಹೇಳಿ ಹೋ ಚೆಲುವೆ ಚೆಲುವಿನ ಹೂವೆ ಹುಡುಗರಿಗೆ ನಾನೇ ನನಗಜ ಹುಡುಗರಿಗೆ ಕದಿ ಮಗಳನು ಪ್ರಳಯ ಸಗಣನು ಗೆಲುವಿನು ಲೋಕವೆಲ್ಲ ನಾನ ಮಗನಲ್ಲಿ ಸ್ನೇಹವೆಂಬ ನಗರಲ್ಲಿ ಸೇರಿ ಹಾಡೋ ಪ್ರೇಮಿಯನ್ನು ದೈವದಿ ಸೌಂದರ್ಯ ಸಂಗೀತ ಯಾರ ನೀನು ರೋಜಾ ಹೂವೆ ಯಾರ ನೀನು ಮಲ್ಲಿಗೆ ಹೂವೆ ಹೇಳಿ ಹೋ ಚೆಲುವೆ ಚೆಲುವಿನ